Swasti. So we have been traveling to know more and more about Goddess Saraswati. The interpretation and the way how you look at the hymns depending upon the need and utpatti and imagination and knowledge and depth of knowledge of scholars. Therefore, even today we are able to enjoy a lot of literature upon our Vedas. And more so here, when we talk about Saraswati Suktam, we have already seen a talk Saraswati as Mother, Mata, Veda Mata, Vagdevi, Vani, so many names to her. So basically, she is Mata in sense that Ma means measure, Ta means Tat. I mean, this is one interpretation. So Mata means measuring that. But actually the Tattvamasi is what Mahavakyam, which we are all knowing, that it is the essence that we have got to catch up all through the time. But Tat always remains a mystery, and we have to keep on unraveling that. Therefore, the mother is one who knows any and everything of the baby born, especially with regard to many aspects. And again, we have got the another word as Matruka Rupini. That Matruka is the shortest form, and that is the letter. So letters put together becomes a speech or work. So here we have been noting that Saraswati is staying in our jihva. Jihva me madhu jihva me madhu mattama. You say that in Medha Suktam, you say me jihva madhu mattama. What is that madhu mattama? That is, madhu is Saraswati, sweet tongue, sweet talk, sweet. And all that tat will come out through the tongue. Therefore, vak and mind, they have got to be kept under control. Yad vacha vadati tat karmana karoti is one statement. And another statement is that vang me manasi pratishthita mano me vachi pratishthitam aviravi. We have been taught that mantra, that aviravi. So there is need of protection from the goddess Saraswati, because she stays in the mind and she manifests through our tongue. So if your tongue is good, your speech is good, you can win the anything in the world. That's exactly what you have seen in the case of Anjaneya, Hanuman. He is a conversationalist, great specialist. Wherever, whenever, who to whomever Anjaneya were to talk, he never received the letter no. That's what it is, the conversational Pratibha, which is the grace of Goddess Saraswati. Whether he spoke to Rakshasas or Rakshasas king, or the Vanaras or Vanara kings, or Prince Rama and Lakshmana, or Princess Sita Devi, or the spiritualist Yogini, Mahayogini, Swayamprabha, or even to the bird like Sampati. So it was all, and also to Tara, when she was crying, falling over the body of her husband, Vali, he starts to console her in a very beautiful manner. So imagine the various circumstances where your speech is very important, winning. That's why Aksharam, the word Aksharam means that which is drawn from center to circumference. Somewhere it is there, but bring that thought, that letter or speech from the source to the circumference of the circle. In other words, what is that tat? That center is called tat. So tat is Paramatma, and Paramatma, or that urging visible invisible force, is that goddess Saraswati. So jihva me Saraswati santu, me jihva Saraswati mayam. So
This is what we are going to understand regarding the goddess Saraswati, that she is river. Basically, she is a flow. Maybe the form of water or anything that like that, but she is a flow. So when it is a flow, incessant flow, not stopping. And so our matu also yavaglu continuous bartha irutte nama matu. So that's why matadi andre no, that is a, it's a aata, it's a play. And how you win the through the play is your luck. That's why mata laduta, mata naduta. See, aata no sabda matalli ide. So what yajata gant, now I'm coming to 36th stanza, just referring to you, maybe remembering, because 1 week has passed in between. Probably you have lost the freshness. So to make you refreshed, I'm telling. And she is Segmam no vacham usati srunotu. Not only Saraswati is speech, but she's also a listener. So what you talk, your ear listens, you must imagine. What is tongue telling, your ear also listens. Therefore, you cannot deceive your ear, nor, oh, nan matadilla anta helidre, ni kelidya, nan kelidya, ninu kelidya. So that's why, srunotu vacham. And that too, whenever man opens the speech or talk, it is a matter of curiosity. What is going to talk? What is going to explain? How we are benefited? So this is how we see segmam. If that walk, speech were to be segmam, if it is a shanti provider, then it is really appreciated. And now, in the next 36 and odd slokas, the word Saraswati is dropped and she gets a different name, and with that name we are just introduced more about the Mahat or Vibhava of Devi Saraswati. And so that is Raka Maham Suhavam Sustuti Huve Srunotu Naha Subhaga Bodhatutmana Sivyatu Apaha Suchya Chidyamanaya Dadatu Viram Satadaya Muktyam. So Saraswati is so gracious. Not only she gives you speech, but also gives you a son who is a Medhavan. So Medhas is intelligence or Buddhi. And unless one sharpens the Buddhi will not be very much useful to us. So Buddhi is a necessity and needs lot of sharpening. That's why we have the statement in Eltare Kushagra Buddhihi antar. They say Kushagra Buddhihi means Agra Buddhi, sharp intelligence. That sharpness is compared to the Kushagras, the tip of the Kushagras. So anybody who is very sharp and intelligent, we say in Sanskrit, Kushagra Buddhi, Darbhade Kone, Aji Henge Sharp Iratto Nuguttu. And Kone is very much important. And you cannot cut out that Kone whenever you know you're employing them for rituals. So Adi Adi Darbha is very much important. But Adilla Andre, if intelligence is not added, what is the opposite of it? Napka idea manjore. Kushalagra buddhi andre sharp intelligence antare. Dadda nene heltare. Mandaga alla innondu adakke opposite andre. Manda is little dull. Eshtu dull lo gottagbekalla. So that yen heltare adanna bhattavaru helidaga. It is a musalagra buddhi anta note madukondu napka idkolli. So musalagra buddhi, kushagra buddhi anta eradu. Musala andre pesal. Avanike antara alva adu adara tippu tumba vaidagirutte. Catch. So adu musalagra buddhi anta. Aa musalagra buddhi inda kushalagra buddhi hogbeku. Originally, basically namge enu gottilla. Acharyara sangadinda avara bodhadinda
ನಾವು ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚು ಮಾಡ್ಕೋಬೇಕು. ದೇರ್ಫೋರ್ ಮುಸಲಾಗ್ರ ಬುದ್ಧಿ. ಸೊ ಅಲ್ಲಿಂದ ನಾವೇನು ಮಾಡಬೇಕಂದ್ರೆ ವಿ ಹ್ಯಾವ್ ಟು ಹ್ಯಾವ್ ಆ್ಯಂಡ್ ಯಾರು ಸರಸ್ವತಿ ರಾಕಾ ಸುಭಗ ಅಮ್ಮವಾರು ರಾಕಾ ಸುಂದಂತೆ ಅಮ್ಮವಾರು ತುಂಬ ಐಶ್ವರ್ಯುಕ್ತಳಾಗಿರ್ತಾಳೆ. ಶಿ ಈಸ್ ಹ್ಯಾವಿಂಗ್ ಪ್ಲೆಂಟಿ ಆಫ್ ಐಶ್ವರ್ಯ. ಆ್ಯಂಡ್ ಭಗ ಹ್ಯಾಸ್ ಗಾಟ್ ಐ ಟೋಲ್ಡ್ ಯು ಮೆನಿ ಮೀನಿಂಗ್ಸ್ ಆ್ಯಂಡ್ ಒನ್ ಆಫ್ ದಿ ಮೋಸ್ಟ್ ಇಂಪಾರ್ಟೆಂಟ್ ಈಸ್ ದಿ ಫಾರ್ಚೂನ್ ಐಶ್ವರ್ಯಂ ಲಕ್ ಆ್ಯಂಡ್ ಕಾಂತಿ. ಸಿ ಭಗ ಆಲ್ಸೋ ಬ್ರಿಲಿಯನ್ಸ್. ದೋಸ್ ಪೀಪಲ್ ಹ್ಯಾವ್ ಗಾಟ್ ಗುಡ್ ಸ್ಪೀಚ್ ದೇ ವಿಲ್ ಬಿ ಆಲ್ವೇಸ್ ವಿನ್ನಿಂಗ್ ದಿ ಥಿಂಗ್ ಸಮಥಿಂಗ್ ಲೈಕ್ ದಿ ಪ್ಲೀಡರ್ಸ್ ದಿ ಲಾಯರ್ಸ್ ಇನ್ ದ ಕೋರ್ಟ್ ದಿ ರೋರಿಂಗ್ ಸಕ್ಸಸ್ ಟು ಸಮ್ ಲಾಯರ್ಸ್ ಬಿಕಾಸ್ ಆಫ್ ದಟ್ ಭಗ. ಸೊ ನಂಬರ್ ಆಫ್ ಮೀನಿಂಗ್ಸ್ ಆರ್ ದೇರ್. ಸೊ ಉತ್ಮನಾಬೋಧತು ವಾಟ್ ಶಿ ಶುಡ್ ಡು. ಆ ರಾಕಾದೇವಿ ನಮಗೆ ಅವೇಕನಿಂಗ್ ಕೊಡಬೇಕು. ಅಂದರೆ ಇಂಟೆಲಿಜೆನ್ಸ್ಗೆ ಲಿಮಿಟ್ ಇಲ್ಲ. ಯು ಕ್ಯಾನ್ ಕೀಪ್ ಆನ್ ಇನ್ಕ್ರೀಸಿಂಗ್ ದಿ ಇಂಟೆಲಿಜೆನ್ಸ್ ಆ್ಯಸ್ ದಿ ಟೈಮ್ ಆ್ಯಂಡ್ ಮೆಚ್ಯೂರಿಟಿ ನಾಲೆಡ್ಜ್ ಕಮ್ಸ್ ಅಂಡ್ ಜಾಯಿನ್ಸ್ ಅಸ್. ಆ್ಯಂಡ್ ಆಲ್ಸೋ ವೀರಂ ದದಾತು ಸೊ ದಟ್ ವಿ ಬಿಲೀವ್ ದಟ್ ವೀರ ದಟ್ ಈಸ್ ಅ ಬೋಲ್ಡ್ ಆ್ಯಂಡ್ ಪ್ರಾಸ್ಪರಸ್ ಆ್ಯಂಡ್ ಪ್ರಾಮಿಸಿಂಗ್ ಬಾಯ್ ಆರ್ ಚಿಲ್ಡ್ರನ್ ಗ್ರ್ಯಾಂಡ್ ಚಿಲ್ಡ್ರನ್ ಆಲ್ ದಟ್ ಮಸ್ಟ್ ಕಮ್ ಟು ದಟ್. ನಾವು ಭಟ್ ಅವರೇ ಹೇಳಿ ಯಾಸ್ತೆ ರಾಕೇ ಸುಮತಯ ಸುಪೇಶ ಸೋ ಯಾಸ್ತೆ ರಾಕೇ ಸುಮತಯ ಸುಪೇಶ ಸೋ ಯಾಸ್ತೆ ರಾಕೇ ಸುಮತಯ ಸುಪೇಶ ಸೋ ಯಾಭಿರ್ದದಾಸಿ ದಾಸುಷೇ ವಸೂನಿ ಯಾಭಿರ್ದದಾಸಿ ದಾಶುಷೇ ವಸೂನಿ ಯಾಭಿರ್ದದಾಸಿ ದಾಶುಷೇ ವಸೂನಿ ತಾಭಿರ್ನೋ ಅದ್ಯ ಸುಮನಾ ಉಪಾಗಹಿ ತಾಭಿರ್ನೋ ಅದ್ಯ ಸುಮನಾ ಉಪಾಗಹಿ ತಾಭಿರ್ನೋ ಅದ್ಯ ಸುಮನಾ ಉಪಾಗಹಿ ಸಹಸ್ರ ಪೋಷಂ ಸುಭಗೇರರಾಣ ಸಹಸ್ರ ಪೋಷಂ ಸುಭಗೇರರಾಣ ಸಹಸ್ರ ಪೋಷಂ ಸುಭಗೇರರಾಣ. ಸೊ ನೋಡಿದ್ರ ರಾಕಾದೇವಿ ಹ್ಯಾಸ್ ಗಾಟ್ ಸಮ್ ಅಸೆಟ್ಸ್ ವಿತ್ ಹರ್. ವಾಟ್ ಆರ್ ದೇ? ಸುಮತಯ ಸುಭಾಷಿತಾಸ್ ಆರ್ ದೇರ್, ನೋಬಲ್ ಥಾಟ್ಸ್ ಆರ್ ದೇರ್, ಯೂಸ್ಫುಲ್ ಪ್ರಾಮಿಸಿಂಗ್ ಥಾಟ್ಸ್ ಆರ್ ದೇರ್. ಅಂಡ್ ಹೌ ಆರ್ ದಿ ಥಾಟ್ಸ್? ಸುಪೇಶ ಸಹ, ಪೇಶ ಮೀನ್ಸ್ ಬ್ಯೂಟಿಫುಲ್, ಪೇಶ ಮೀನ್ಸ್ ಅಟ್ರಾಕ್ಟಿವ್, ಪೇಶ ಮೀನ್ಸ್ ಸ್ಟ್ಯಾಂಡರ್ಡೈಸ್ಡ್ ಒನ್ಸ್. ಸೊ ಶಿ ಹ್ಯಾಸ್ ಗಾಟ್ ಸ್ಟ್ಯಾಂಡರ್ಡೈಸ್ಡ್ ಬ್ಯೂಟಿಫುಲ್ ವಂಡರ್ಫುಲ್ ಥಾಟ್ಸ್ ಇನ್ ಹರ್. ಆ್ಯಂಡ್ ವಿತ್ ದ್ಯಾಟ್ ವಾಟ್ ಶಿ ಈಸ್ ಏಬಲ್ ಟು ಪರ್ಫಾರಮ್, ಏನು ಮಾಡ್ತಾಳೆ ಅಂತ ಒಳ್ಳೆ ಒಳ್ಳೆತನ ಇಟ್ಕೊಂಡು ದಾಸು ಶೇವಸೂನಿ ದಾಸಿ ದಾಸಿ ಯಾಭಿಹಿ. ಸೊ ವಿತ್ ದ್ಯಾಮ್ ಶಿ ಈಸ್ ಗೋಯಿಂಗ್ ಟು ಗಿವ್ ಎ ನಂಬರ್ ಆಫ್ ಹ್ಯಾಪಿ ಥಿಂಗ್ಸ್ ಟು ದೆ ಪರ್ಸನ್ಸ್ ಹೂ ಆರ್ ದಾಸುಷಾಸ್. ದಾಸುಷಾ ಮೀನ್ಸ್ ದಾನ ಮಾಡೋರು. ಯಜ್ಞ ಮಾಡಿದರೆ ದಾನ, ಯಜ್ಞದಲ್ಲಿ ದಾನ ಇದ್ದೇ ಇರಲ್ವಾ? ಸೊ ಏನು ಹೇಳ್ತೀರಾ? ಅಗ್ನಯೇ ಸ್ವಾಹ ಅಗ್ನಯ ಇದಂ ನಮಮ. ಸೊ ಸೋಮಯ ಸ್ವಾಹ ಎಗೈನ್ ಸರಸ್ವತ್ಯೈ ಸ್ವಾಹ ವಾಗ್ದೇವ್ಯೈ ಸ್ವಾಹ ವಾಗ್ದೇವ್ಯೈ ಇದಂ ನಮಮ. ದಟ್ಸ್ ವೈ ಹೂಎವರ್ ಹ್ಯಾಸ್ ಗಾಟ್ ದಟ್ ಕೈಂಡ್ ಆಫ್ ತ್ಯಾಗ, ಯಾವಾಗಾದ್ರೂ ಪೂಜಾ ಹೋಮ ಎಟ್ಸೆಟ್ರಾ ಇವೆಲ್ಲ ಮಾಡ್ತಾ ಇದ್ರೆ ಏನಾಗತ್ತೆ? ದಾನ ಇದೆ. ನಿಮ್ಮ ಬಂಧು ಮಿತ್ರಗಳಿಗೆಲ್ಲ ವಸ್ತ್ರದಾನ, ಇನ್ನೊಂದು ದಾನ, ಇನ್ನೊಂದು ಊಟ ಮೋರ್ಸು. ಅದರಿಂದ ಈ ತಾಯಿ ಏನು ಮಾಡ್ತಾಳೆ? ಶಿ ಈಸ್ ದಿ ರೆಪೊಸಿಟರಿ ಆಫ್ ಪ್ಲೆಂಟಿಟ್ಯೂಡ್ ಆಫ್ ಪವರ್ಫುಲ್ ನಾಲೆಡ್ಜ್.
and that too beautiful knowledge which will be convincing and palatable to all people. She is not, that Supesha means very beautiful, not foul language. It is a beautiful language. So, and again, now you are asking, Tabhirno Adya Sumana Upagahi. Amma Saraswati Devi, Nino Tumba Vellavadu. You are very, very kind and beautiful and gracious Devi. Therefore, with all that gracious wealth, please come to my place. And while coming, come Sumana with a happy mind. Gunagartha Barbada, Barbeku and the Kata Charthinda Barbada, Nin Barovaga, Tumba Tumbida Manasinda Barbeku. Yestujana Bartara Tumbida Manasinda, only Voldevar Matra Tara Bartare. Others will be always grumbling, Yako Kartidia and Kelsaitu, like that they go on. No, Ammavaru is so great that with all pleasant mind she comes. When you have a pleasant mind, you look everything pleasant. Because mind and looks also tally very much, not only the speech. Nimge olle manasidre, drushti kuda olledagirutte. Adrinda sumana upagahi. Upagahi means agahi come. Upagahi come closer to me. So you come closer to me, to my sacrifice. And who are you, Amma? Not only your Supesha, Sumati, owner, but basically you are a Subhaga. You are a fortunate woman. You have a gracious mind that she will, you want to educate and enhance the knowledge of all people. ಎಷ್ಟು ಚೆನ್ನಾಗಿದೆಯಲ್ಲ. ಸೊ ನಿಮ್ಮ ನಮ್ಮ ಮಾತು ನಮ್ಮ ಜ್ಞಾನ ವಿಜ್ಞಾನ ಯಾವಾಗಲೂ ದೊಡ್ಡದಾಗ್ತಾ ಬರಬೇಕು. ಸೊ ಜ್ಞಾನಂ ವಿಜ್ಞಾನಂ ಬೋತ್ ಆರ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ಸ್. ಸೊ ಅದರಿಂದ ಆ ತಾಯಿ ಏನು ಹೇಳ್ತೀರಿ, ಸುಭಾಗೆ. ಅಂಡ್ ನಾಟ್ ಓನ್ಲಿ ದಟ್, ಸಹಸ್ರ ಪೋಷಂ ರರಾಣ. ಪೋಷ ಅಂದರೆ ಪುಷ್ಟಿ, ಪುಷ್ಟಿ ಅಂದರೆ ಆಹಾರ ಮುಂತಾದೆಲ್ಲ. ನಮಗೆ ಯಾವುದು ವಿಟಮಿನಸ್ ಸ್ಟಫ್, ನ್ಯೂಟ್ರಿಯಸ್ ಥಿಂಗ್ಸ್ ಅಂದರೆ ನಮ್ಮ ನಮ್ಮ ಮೈಂಡ್ಗೆ, ಇಂಟೆಲಿಜೆನ್ಸ್ಗೆ, ನಮ್ಮ ಶರೀರಕ್ಕೆ, ನಮ್ಮ ಎಲ್ಲದಕ್ಕೂ ಪುಷ್ಟಿಯನ್ನು ನೀಡುವ ರೀತಿಯಾಗಿ ಸರಸ್ವತಿ ಒಂದು ಕಟಾಕ್ಷ ಇದ್ದರೆ ಪ್ರಪಂಚ ಎಲ್ಲ ನಮ್ಮ ಕೈಯಲ್ಲಿರುತ್ತೆ. ಆ ಸರಸ್ವತಿ ಒಲಿಯದೇ ಇದ್ದರೆ ನಮಗೆ ತುಂಬ ಕಷ್ಟಗಳು. ದಟ್ಸ್ ವೈ ವಿ ಆರ್ ಅಂಡ್ ಇಟ್ ಈಸ್ ಆಲ್ಸೋ ಡಿಫಿಕಲ್ಟ್ ಯು ನೋ ದಟ್ ಟು ಗೆಟ್ ದಿ ಗ್ರೇಸ್ ಆಫ್ ಸರಸ್ವತಿ ಇಸ್ ನಾಟ್ ಈಸಿ. ನೀವು ಒಂದು ಅಂಗಡಿ ಶಾಪ್ ಓಪನ್ ಮಾಡಿದ್ರೆ ಲಾಭ ಬರುತ್ತೆ, ಆದರೆ ನೀವು ಸರಸ್ವತಿ ಮಾತ್ರ ಆ ಥರ ಅಲ್ಲ. ಯು ಹ್ಯಾವ್ ಟು ಡೂ ಲಾಟ್ ಆಫ್ ಎಕ್ಸರ್ಸೈಸಸ್ ಅಂಡ್ ಮೆನಿ ಥಿಂಗ್ಸ್. ದೇರ್ ಫೋರ್ ಸರಸ್ವತಿ ಈಸ್ ರಿಯಲಿ ಹಾರ್ಡ್ ಆ್ಯಂಡ್ ಅಷ್ಟು ಬೇಗನ ಅಷ್ಟು ಬರಲ್ಲ. ಬಟ್ ಆ ಅಮ್ಮವಾರು ಎಂಥವ್ರು ಅಂದರೆ ಶೀಸ ಸುಭಗ. ದೇರ್ ಫೋರ್ ವಾಟ್ ಶೀಸ್ ದೇರ್ ಉಪಾಗಹಿ ರಾಣ. ಐ ಟೋಲ್ಡ್ ಯು ರಾಣ ಈಸ್ ರಣಂ, enjoyment. So she has to take pleasure, enjoyment and delight to be coming to you. Nimatra barbeku andre taayige santoshavagirbeku. You know, this rana is an important thing. I think I told you, but we have got these things, rana, arana, and means rana, aranya, ararana. Then we have got marana, we have got sharana and rara. So you understand, rarana is a past tense. So, ivaga nodidre marana is mrtyu, andre measure. Namma enjoyment to measure aagibittu in saaku baappa anta mrtyu devata invitation kalustare. So that is the end of our life upon the earth. Therefore, ma barodanaka namge rana aranya irutte. Rana andre enjoyment, arana andre ಫಿಯರ್ ರಿಡನ್ ಲೈಫ್. ಅರಣ್ಯದಲ್ಲಿ ನಿಮಗೆ ಸಂತೋಷ ಇರುತ್ತೇನೋ, ಪ್ರತಿಯೊಂದು ಕ್ಷಣ ಕಾಡಲ್ಲಿ ಹೋಗುವಾಗ ಭಯನೇ ಬೀಳುತ್ತೆ. ಯಾವುದು ಯಾವಾಗ ಬರುತ್ತೋ, ಏನು ಏನಾಗತ್ತೋ, ಏನು ಗೊತ್ತಿಲ್ಲ. ನನಗೆ ಒಂದ್ಸಲ ಈ ದಂಡೇಲಿ ಫಾರೆಸ್ಟ್, ಮಸ್ಟ್ ಹ್ಯಾವ್ ಹರ್ಡ್, ಧಾರವಾಡ ಹತ್ರ ಒಂದಿದೆ, ಆ ದಂಡೇಲಿ ಫಾರೆಸ್ಟಲ್ಲಿ ಹೋಗೋದಕ್ಕೆ ಮನೆ ವಾಸ್ ಎ ಗ್ರಾಜ್ಯುಯೇಟ್ ಪೋಸ್ಟ್ ಗ್ರಾಜ್ಯುಯೇಟ್ ಸ್ಟೂಡೆಂಟ್ ಐ ಹ್ಯಾಡ್ ಎ ಚಾನ್ಸ್. ಆ ನೋಡ್ತಾ ಇದ್ದೆ, ದಟ್ ಇಸ್ ದಿ ಫಸ್ಟ್ ಟೈಮ್ ಐ ವೆಂಟ್ ಇನ್ ಟು ಎ ಫಾರೆಸ್ಟ್ long years back and in a
So Aranya and the roads illa, adu illa, idu illa. But anyway, somebody who knew the other way, he was just trying to lead us to some project place. But meanwhile, I was seeing, that's why you are not happy. You don't know what animal, which sign, which kind of sound. But that all comes. That's why it's called Aranyam. But when you know things, when you are confident, you will be able to enjoy. That's what we call Rananam. Rananam and Rana, actually they call it as a war, because war is a place of enjoyment. And adralinagate kshatriyarige rajarige avar thogondiruva military training ella utilize madodakke opportunity. You know, the police avaru dina belakke drill training college alli drill madbeku, yake they should be kept fit to be ready for action anytime, not complaining. That's why it's a regular exercise. That's what is called Ranam. So Ranam, Aranam, and Saranam. Saranam andre Sha is there, no? Sha andre Shanti. So yavagadru obra protection kotre namanasu shanti ratte. Nam bhaya irala, bhaya drop agate. For example, when Parvin Janamejaya Maharaja performed the Sarpayaga, becoming angry upon the entire clan of Sarpas because Tatshaka took away the life of his father, Yaroru Parikshit Maharaj. Then he performed, he wanted to all Sarpas to come and fall into his Yajna Vedi. And a mantra gala power, yestundre Sarpa mantra, yestu power andre, swaha anovaga, Allah Sarpa one by one, bandhu. They got burnt in the fire. And so there was a chance for Tatshaka to be brought forth. So Tatshaka, Yaswaha, I mean Tatshaka is again. But at that time, Tatshaka, what did he do? He took some precautions. He knew that he will be also a victim. So what he did, he just went to Indra and sought protection. But Indra gave Saranagati's protection to Tatshaka. And so when the Janamejaya Maharaja and priests were informed, no, Tatshaka cannot come and he has been sought shelter from Indra. Indra is the king of all gods. Ayyor Allah, avaga your priest enu madidaru gottilla nimge, Indra sahita Tatshaka yaswaha, andre Indra Tatshaka ibru bandu aa yajna vedeyalli beelbeku. It's not easy. But when the priests with all that Vedic power, mantric power and tantric power, our mantra uchchara maartta idre, our rutvigalu, they could not escape. Nobody can escape the mantra mahima. So they were just coming to fall into the Vedi. Immediately that Brihaspati, the priest of the Rajapurohita of Indra, comes and tells Janamejaya, yeah, stop your Igna, you... See, both Indra and Tatshaka have drunk Amruta. They will not die. It's a waste. You can't kill them in the way because they have drunk Amruta. But you try to stop it and save Indra, the king of all gods, and also save that Tatshaka. And later on, the story goes like that. So because of the Guru Vakya, Brihaspati Vakya, then this Maharaja, Janamejaya, stopped it. So why I am telling it is to explain to you how best is the mantra mahima. There are so many instances for that. So in this mantra, Yaste Rake Amma Purnachandra Samanana Saraswati Devi. Purnachandra means Sarva Shukla Saraswati. Shuklam Shuklambara. Sa Sarada, etc. So that's why Sarada Ambam Sirasa Namami. Sarada Devi is all in all speck free. Dosha Rahitalagi, Shuddhavagi, and Bildi Vastra Hakundu, Kayeli, Vina Itkundu, Anandavagi, Amrutamayavagi, Norta Irtale. My dear boy, come and take shelter in me. And next mantra, your heli, Yaru Yesu.
ಸೂರ್ಯನಾರಾಯಣ ಸೂರ್ಯನಾರಾಯಣ ಅಥವಾ ಸತ್ಯನಾರಾಯಣ ಸೂರ್ಯನಾರಾಯಣ ನೀವು ಹೇಳಿ ಸರ್. ಓಂ ಸನೀವಾಲಿ ಪೃಥುಷ್ಟಕೆ ಓಂ ಸಿನಿವಾಲಿ ಪೃಥುಷ್ಟಕೆ ಓಂ ಸಿನಿವಾಲಿ ಪೃಥುಷ್ಟಕೆ ಯಾ ದೇವಾ ನಾಮ ಶಿಸ್ವಸ ಯಾ ದೇವಾನಾಂ ಸಿಸ್ವಾಹ ಸ್ವಸಾ ಸರಿ ಓಂ ಯಾ ದೇವಾನಾಂ ಸಿಸ್ವಸಾ ದೇವಾನಾಮ ಸಿಸ್ವಸಾ ದೇವಾನಾಮ ಸಿಸ್ವಾಸ ಸ್ವಸಾ ದೇವಾನಾಮ ಸಿಸ್ವಸಾ ನೀವು ತಪ್ಪು ಮಾಡಿದ್ರೆ ನನಗೆ ಇಷ್ಟ, ಕರೆಕ್ಟ್ ಮಾಡ್ಬೋದು. ಸೊ ತಪ್ಪು ಮಾಡಬೇಕು, ಸ್ಟೂಡೆಂಟ್ಸ್ ಮಸ್ಟ್ ಡೂ ತಪಸ್. ಮೀನ್ ತಪ್ಪು ಮಾಡಿದ್ರೆ ಅವಾಗ ಗುರುಗಳಿಗೆ ಅವಕಾಶ, ಅವ್ರ ಪೆನ್ ಉಪಯೋಗ ಆಗುತ್ತೆ. ಜಸ್ಟ್ ಸೊ ನಮ್ಮ ಪ್ರೊಫೆಸರ್ ಕೆ ಕೃಷ್ಣಮೂರ್ತಿ ರಿಮೆಂಬರ್ ಯೂಸ್ ಟು ಸೇ ವೆನ್ ವೆರ್ ಎವರ್ ವಿ ಸಬ್ಮಿಟ್ ಅವರ್ ಕಂಪೋಸಿಷನ್ ಟು ಹಿಮ್ ದೆನ್ ಯು ವುಡ್ ಸೇ ಯು ಸೀ ದಟ್ ಮೈ ಪೆನ್ ಇಸ್ ನಾಟ್ ಆಕ್ಟಿವ್ ಆನ್ ಯುವರ್ ಆನ್ಸರ್ ಪೇಪರ್ ಅನ್ನ. ಮೈ ಪೆನ್ ಇಸ್ ನಾಟ್ ಆಕ್ಟಿವ್ ಅಂದರೆ ಚೆನ್ನಾಗಿ ಬರಬೇಕು ಅಂತ ಅರ್ಥ. ದೇವ ಜುಷಸ್ವ ಹವ್ಯಮಾಹುತಂ ಜುಷಸ್ವ ಹವ್ಯಮಾಹುತಂ ಜುಷಸ್ವ ಹವ್ಯಮಾಹುತಂ ಆ ಸ್ವರ ಇಲ್ಲ, ಹವ್ಯಮಾಹುತಂ ಜುಷಸ್ವ ಹವ್ಯಮಾಹುತಂ ಜುಷಸ್ವ ಹವ್ಯಮಾಹುತಂ ಪ್ರಜಾಂ ದೇವಿ ದಿದಿಟ್ಟಿನಃ ಪ್ರಜಾಂ ದೇವಿ ದಿದಿಟ್ಟಿನಃ ಪ್ರಜಾಂ ದೇವಿ ದಿದಿಟ್ಟಿನಃ ಎಸ್. ನೌ ಲೆಟ್ಸ್ ಅಂಡರ್ಸ್ಟ್ಯಾಂಡ್ ಅಮ್ಮ. ನೌ ಅನದರ್ ನೇಮ್ ಫಾರ್ ದಿಸ್ ಗ್ರೇಟ್ ಗಾಡೆಸ್ ಸರಸ್ವತಿ ಈಸ್ ಟು ಬಿ ಸಿನಿವಾಲಿ. ಸಿನಿವಾಲಿ ಈಸ್ ಎ ವಾಗ್ದೇವತ, ಒನ್ ಆಫ್ ದಿ ಆಪ್ರಿ ದೇವತಾ. ಟೆನ್ ಆಪ್ರಿ ದೇವತಾಸ್ ಇನ್ ಋಗ್ವೇದ ಅಂಡ್ ಎಲ್ಸ್ವೇರ್. ಅಮಾಂಗ್ ದೆಮ್ ರಾಕ ಈಸ್ ಒನ್, ಸಿನಿವಾಲಿ ಈಸ್ ಅನದರ್. ಆಪ್ರಿ ದೇವತಾ ಸೂಕ್ತ ಅಂತ ಒಂದು ಸಪರೇಟ್ ಆಗಿದೆ. ಅಂಡ್ ಐ ಹ್ಯಾವ್ ಮೇಡ್ ಸಮ್ ಸ್ಟಡೀಸ್ ಅಬೌಟ್ ಇಟ್. ಆಪ್ರಿ ದೇವತಾಸ್ ಇಟ್ ಈಸ್ ದೇ ವಿಲ್ ಬಿ ವೆರಿ ಮಚ್ ಪ್ಲೀಸ್ಡ್ ಅಂಡ್ ಆಲ್ ವಾಗ್ದೇವೀಸ್ ಓನ್ಲಿ. ಸೊ ಅದರಲ್ಲಿ ಸಿನಿವಾಲಿ ಒಬ್ಬಳು. ಈ ನಾಮಲ್ಲಿ ಏನು ಮಾಡ, ಸೊ ಅವರು ಆ ದೇವಿ ಸರಸ್ವತಿ ಆ ಸಿನಿವಾಲಿ. ಸೊ ಆ್ಯಕ್ಚುಲಿ ನಮ್ಮ ವೇದಗಳಲ್ಲಿ ಸ್ತ್ರೀ ವರ್ಣನ ಅದು ತುಂಬ ಕಡಿಮೆ. ಸ್ತ್ರೀ ವರ್ಣನ ಅಂದರೆ ಸ್ತ್ರೀಗೆ ಸ್ತ್ರೀ ದೇವತೆಗಳ ವರ್ಣನ ತುಂಬ ಕಡಿಮೆ. ಆಮೇಲೆ ಆಮೇಲೆ ಬರುತ್ತೆ ಸ್ತ್ರೀ ದೇವತಾ ವರ್ಣನ, ಪುರುಷ ದೇವತಾ ವರ್ಣನ. ಬಟ್ ಆ್ಯಕ್ಚುಲಿ ಪುರುಷ ದೇವತಾ ವರ್ಣನೆ ಅಂದ್ರೂ ಟ್ರೈಯಿಂಗ್ ಟು ಬ್ರಿಂಗ್ ಇನ್ ಟು ಕಂಪ್ಯಾರಿಸನ್ಸ್, ಟ್ರೈಯಿಂಗ್ ಟು ಡಿಸ್ಕ್ರೈಬ್ ದಿ ಫಿಸಿಕಲ್ ಬ್ಯೂಟಿ. ಇವೆಲ್ಲ ಮಾಡೋದು ವರ್ಣನೆ. ಯಾಕೆಂದರೆ ಐ ನಾಟ್ ಇಂಪ್ರೆಸ್ ದ್ಯಾಟ್ ದೇ ಹ್ಯಾವ್ ಸಮ್ ಎಕ್ಸ್ಟ್ರಾಡಿನರಿ ಫೀಚರ್ಸ್ ಬೋತ್ ಇನ್ ಬಾಡಿ, ಬೋತ್ ಇನ್ ಮೈಂಡ್, ಬೋತ್ ಇನ್ ಸ್ಪಿರಿಟ್ ಆ್ಯಂಡ್ ಬೋತ್ ಇನ್ ಗ್ರೇಸ್ ಎಟ್ಸೆಟ್ರಾ ಎಟ್ಸೆಟ್ರಾ. ಸೊ ಇವೆಲ್ಲ ಇರೋದಕ್ಕೆ ಅದು ವರ್ಣನೆ. ಆ ವರ್ಣನದಿಂದ ನಮಗೇನಾಗುತ್ತೆ ಅಂದರೆ ಅಲಂಕಾರ ಅಂದ್ರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪಿಕ್ಚರ್ ಅವಕಾಶ ಆಗತ್ತೆ. ಆ್ಯಂಡ್ ಸೆಕೆಂಡ್ಲಿ ಈ ಯಜುರ್ವೇದದಲ್ಲಿ, ಇದು ಯಜುರ್ವೇದದಲ್ಲಿ ಕೂಡ ಬರುತ್ತೆ ಈ ಶ್ಲೋಕಗಳೆಲ್ಲ. ಯಜುರ್ವೇದದಲ್ಲಿ ವಿ ಹ್ಯಾವ್ ಗಾಟ್ ದೀಸ್ ಥಿಂಗ್ಸ್ ಆ್ಯಂಡ್ ಐ ಹ್ಯಾವ್ ಟ್ರೈ ಟು ಎಕ್ಸ್ಪ್ಲೈನ್ ದೀಸ್ ಮಂತ್ರಾಸ್ ವೆನ್ ಐ ರೋಟ್ ಎ ಚಾಪ್ಟರ್ ಆನ್ ದಿ ಲಿಟ್ರರಿ ಕ್ರಿಟಿಸಮ್ ಆಫ್ ದಿ ಯಜುರ್ವೇದ ಮಂತ್ರಾಸ್. ಸೊ ದಟ್ ಈಸ್ ಆಲ್ರೆಡಿ ದಟ್ ಈಸ್ ದೇರ್ ಇನ್ ದಿ ಪ್ರೆಸ್ ಲಾಂಗ್ ಬ್ಯಾಕ್. ಇಟ್ ಶುಡ್ ಕಮ್ ಔಟ್ ಲಿಟ್ರರಿ ಕ್ರಿಟಿಸಮ್ ಅಂದ್ರೆ ಅಲಂಕಾರಗಳು ಅದು ಇದೆಲ್ಲ ನಾವು ನೋಡಿಕೊಂಡು ಮಾಡಿದ್ದು. ಸೊ ಎನಿವೇ ಹಿಯರ್ ಆ ಸಿನಿವಾಲಿ ದೇವತಾ ಹೆಂಗಿದ್ದಾಳೆ ಅಂದರೆ ಪೃತುಷ್ಟಕೆ ಶಿ ಹ್ಯಾಸ್ ಗಾಟ್ ವೈಡ್ ಬಟ್ಟಕ್ಸ್. ಪುಷ್ಟಕ ಮೀನ್ಸ್ ಬಟ್ಟಕ್ ದೇ ಟ್ರಾನ್ಸ್ಲೇಟ್ ದಟ್ ಇಸ್ ವೈಡ್ ಬಟ್ಟಕ್ಸ್ ಆರ್ ದಟ್ ಬ್ಯಾಕ್ ಈ ಸಪೋಸ್ ಟು ಬಿ ದಿ ಕ್ಯಾರೆಕ್ಟರಿಸ್ಟಿಕ್ ಆಫ್ ಎ ಬ್ಯೂಟಿಫುಲ್ ವುಮನ್. ಸೊ ದರ್ ಆರ್ ಲಾಟ್ ಆಫ್ ಡಿಸ್ಕ್ರಿಪ್ಷನ್ಸ್ ಅಬೌಟ್ ದಿ ಪೃತುಷ್ಟಕ ಆಫ್ ವುಮೆನ್ ಆ್ಯಂಡ್ ದಟ್ ಹೆವಿ ವೆಯ್ಟ್ ಆ್ಯಂಡ್ ಆಲ್ ದೋಸ್ ಥಿಂಗ್ಸ್. ಐ ಡೋಂಟ್ ವಾಂಟ್ ಟಾಕ್ ಮೋರ್. ಬಟ್ ಸರಸ್ವತಿ ದೇವಿ ಆಸ್ ಎ ಕಾರ್ಪೋರಿಯಲ್ ಫಾರ್ಮ್ ಶಿ ಹ್ಯಾಸ್ ಗಾಟ್ ದಟ್ ಬ್ಯೂಟಿಫುಲ್ ವೈಡ್ ಸ್ಟ್ರಾಂಗ್ ಎಟ್ಸೆಟ್ರಾ ಬಟಾಕ್ಸ್. ಆ್ಯಂಡ್ ಮೋರ್ ಓವರ್ ಹೂ ಈಸ್ ದಿಸ್ ಲೌಡ್ ಲೇಡಿ ದೇವಾನಾಂ ಸ್ವಸಾಸಿ. ಅಮ್ಮ ಅಂದ್ರೆ ದೇವತಲಕ್ಕೂ ಅಮ್ಮವಾರು ಕೋಡರು.
అంటే బ్రహ్మపత్ని కదా, బ్రహ్మపత్ని అన్నప్పుడు దేవతలకు అందరి కోడల రూపంలో ఉంటారు. కోడలు స్వసే, స్వస ఇది స్వసే, స్వసే ఇన్ కన్నడ, స్వస ఇన్ సంస్కృతం అండ్ తెలుగు వెల్ చేంజెస్. సో దేవానాం దట్ మీన్స్ హర్ స్టేటస్ హ్యాస్ ఇంప్రూవ్డ్. సి ఒక ఇఫ్ అట్ ఆల్ యూ వాంట్ ఏ డాటర్ ఇస్ ఇన్ లా స్టేటస్ టు బి రైజ్డ్, షీ షుడ్ బి వెరీ వెరీ నోబుల్ కైండ్ అఫెక్షనేట్ అండ్ బ్యూటిఫుల్ ఇన్ హర్ బిహేవియర్. అంత మహాతాయిందరూ వెళ్ళి రే తుంబ రేర్ ఇతీచిగా. But anyway, the standard is that she has to consider all people, because we have got several suktas in praise of a girl or a lady that comes as a visitor and permanent resident in another's family. And there are about 10 mantras or so in Vivaha Sukta elsewhere, where a woman has been, when she gets married, enters the husband's place and amma atta mama house, then she just enters like a queen. And later on, as queen, powerful to take care of the land and peoples very much affectionately, so much dignity and empowerment is given to a lady that comes to that. So the man is very happy if the lady is supporting and cooperating, and that man is really lucky. And therefore, here Saraswati is such a lady that as a Sinewali, she is taken as a Swasa Devanam. Devanam does not mean only gods. Those who are noble people, those who have got good behavior, those who are scholarly, she will show her mother's affection or father's affection upon them. So Kodalu ante, she is a Maharajni to the family. And that is the social order and social status that has been very well dignified and described in our Vedas. And that itself will be a wonderful subject. What is the status and law and status of a woman when she sacrifices any and everything to which in which she has lived for a long time, along right from her birth in her father's parents' place. She gives up any and everybody of the belonging to parents and completely dedicates, devotes, identifies. If the lady does not identify with the family, then there will be a lot of struggle and all that. But here, so when you study Rigveda, what is the gain and use? Surnaranavare, yakin and Rigveda Vodbekri and the Keldre. ಅವಾಗ ಆನ್ಸರ್ ನಮ್ಗೆ ರೆಡಿ ಆಗಿರಬೇಕು. ಏಕೆಂದ್ರೆ ನಮಗೆ ಸೋಷಿಯಲ್ ಆರ್ಡರ್, ಆಮೇಲೆ ಕಾಸ್ಮಿಕ್ ಆರ್ಡರ್ ಅಂಡ್ ವರ್ಲ್ಡ್ ಆರ್ಡರ್ ಬಿಹೇವಿಯರ್ ಇದೆಲ್ಲ ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ. ಸೋಷಿಯಲ್ ಆರ್ಡರ್ ಅಂದ್ರೆ ನೀವು ಎವ್ರಿ ಡೇ ನಾವು ರಾಷ್ಟ್ರಗೂತ ಹೇಳ್ತೀವಲ್ವಾ, ಆ ಬ್ರಹ್ಮನ್ ಬ್ರಾಹ್ಮಣೋ ಬ್ರಹ್ಮ ವರ್ಚಸಿ ಜಾಯತ ರಾಷ್ಟ್ರೇ ರಾಜನ್ಯ ಶೂರೈಷವ್ಯ ಅಂಡ್ ಪುರಂಧಿರ್ ಯೋಷ ನೋಡಿದ್ರ. ಸೊ ಸ್ತ್ರೀ ಸ್ಟೇಟಸ್ ಏನು ಅಂದರೆ, ಸ್ತ್ರೀ ಈಸ್ ಅ ವೆರಿ ಇಂಪಾರ್ಟೆಂಟ್ ವುಮನ್, ಯೋಷ ಈಸ್ ಅ ವುಮನ್. ದಟ್ ಯೋಷ ಪುಡ್ ಬಿಕಮ್ ಪುರಂಧ್ರಿ, ಪುರಂ ಧಾರಯತಿ ಅಂದ್ರೂ ಶಿ ಮಸ್ಟ್ ಬಿ ಸಪೋರ್ಟಿಂಗ್ ದ ಸೋಷಿಯಲ್ ನೀಡ್ಸ್ ಅಂಡ್ ಕಂಡೀಷನ್ಸ್ ಅಂಡ್ ಸೀ ದಟ್ ಶಿ ಬಿಕಮ್ಸ್ ದಿ ಹೋಮ್ ಲ್ಯಾಂಡ್ ಸೆಕ್ಯೂರಿಟಿ ಚೀಫ್. ಅಟ್ ದಿ ಸೇಮ್ ಟೈಮ್ relevant people are also being supported. So if one lady takes the charge of the whole house also in a positive way, then that house is a swargam. If women in the house are happy, the whole house is happy. If anyone is disgruntled, then the problem begins. That's why illi en madidaru nodra ee sose position en andre, she is also, she is very beautiful, she is really cooperative, and that lady, she will be taking care of all those connected to her, just like a daughter-in-law takes hold of the mamma, atte, mama, and all their relatives. Ayo, this is what is the Vedic culture. In present culture, let us not compare, but please be aware, whatever the Vedic times are lay,
ರಿಲೇಶನ್ಶಿಪ್ ಹೆಂಗಿತ್ತು ಅಂದ್ರೆ ಆ ದಟ್ ಕೈಂಡ್ ಆಫ್ ರಿಲೇಶನ್ಶಿಪ್ ಹ್ಯಾಸ್ ಬಿನ್ ಪೋರ್ಟ್ರೇಡ್ ಇನ್ ರಾಮಾಯಣ. ರಾಮಾಯಣದಲ್ಲಿ ರಿಲೇಶನ್ಶಿಪ್ ಹೆಂಗಿರ್ಬೇಕು ಅಂತ ನಮಗೆ ಎಕ್ಸಾಂಪಲ್, ವೆದರ್ ಇಟ್ ಇಸ್ ಅ ವಾನರ ಕಮ್ಯುನಿಟಿ ಆರ್ ರಾಕ್ಷಸ ಕಮ್ಯುನಿಟಿ ಆರ್ ಗಂಧರ್ವ ಕಮ್ಯುನಿಟಿ ಆರ್ ಹ್ಯೂಮನ್ ಕಮ್ಯುನಿಟಿ ಆರ್ ಅನಿಮಲ್ ಕಮ್ಯುನಿಟಿ, ಏನನ್ನ ಆಗಲಿ ಒಳ್ಳೆ ಕೆಲಸ ಇದ್ರೆ ಅಲ್ಲಿ ಹೋಗಿ ಸಹಾಯ ಮಾಡಬೇಕು. ವಿ ಹ್ಯಾವ್ ಹರ್ಡ್ ದಟ್ ಎ ಸ್ಮಾಲ್ ಹುಡುತ ಕಮ್ಸ್ ಅಂಡ್ ಹೆಲ್ಪ್ಸ್ ರಾಮ ಇನ್ ಬಿಲ್ಡಿಂಗ್ ದಿ ಪ್ರಾಜೆಕ್ಟ್ ದಟ್ ಬ್ರಿಡ್ಜ್. ಸೊ ಎ ಸ್ಕ್ವಿರಲ್ ಆಲ್ಸೋ ಹೆಲ್ಪ್ಸ್. ದಟ್ಸ್ ವೈ ವಾಲ್ಮೀಕಿ ಸೇಸ್ ಇನ್ ರಾಮಾಯಣ, ಯಾಂತಿ ನ್ಯಾಯ ಪ್ರವೃತ್ತಸ್ಯ ಹಿರಿಯಂಚೋಪಿ ಸಹಾಯತಾಂ ಅಪಂಥಾನಂತು ಗಚ್ಚಂತಂ ಸೋದರೋಪಿ ವಿಮುಂಚತಿ ಅಂತ. ಸಿ ನ್ಯಾಯ ಪ್ರವರ್ತನ ಮಾಡ್ತಾ ಇದ್ರೆ ಅವ್ರ ಜೊತೆಗೆ ಅನಿಮಲ್ಸ್ ಕೂಡ ಸಹಾಯ ಮಾಡುತ್ತೆ ಅಂತಾರೆ. ತಿರಿಯಂಚಹ ಅಂದ್ರೆ ಹಾರಿಜಾಂಟಲ್ಲಿ ವಾಕಿಂಗ್ ಅನಿಮಲ್ಸ್. ವಿ ಆರ್ ಆಲ್ ಸಮ್ಯಕ್ ಜಂತೂಸ್, ಆಲ್ ಹ್ಯೂಮನ್ ಬೀಯಿಂಗ್ಸ್ ಹೂ ಆರ್ ಪರ್ಪೆಂಡಿಕ್ಯುಲರ್ 90 degrees ಟು ದಿ ಅರ್ತ್ ವಾಕಿಂಗ್ ಟು ಬೈಪೆಡ್ಸ್, ದೇ ಆರ್ ಆಲ್ ಕಾಲ್ಡ್ ಸಮ್ಯಕ್ ಜಂತೂಸ್ ಇನ್ ಸಂಸ್ಕೃತ್. ಅಂಡ್ ಯು ಆರ್ ಹಾರಿಜಾಂಟಲ್ ಟು ದಿ ಗ್ರೌಂಡ್, ದೇ ಆರ್ ಕಾಲ್ಡ್ ಫೋರ್ ಲೆಗ್ಡ್ ಅನಿಮಲ್ಸ್, ದೇ ಆರ್ ಆಲ್ ಕಾಲ್ಡ್ ತಿರ್ಯಕ್ ಜಂತು. ಸೊ ತಿರ್ಯಂಚೋಪಿ ಸಹಾಯತಾಂ ಏತಿ, ಈವನ್ ವಾನರಾಸ್ ಫಾರ್ ಎಕ್ಸಾಂಪಲ್, ವೆನ್ ರಾಮ ಈಸ್ ಬಿಹೇವಿಂಗ್ ವೆರಿ ವೆಲ್, ಸುಗ್ರೀವ ಅಂಡ್ ಮಂಕೀಸ್ ಗೋ ವೆನ್ ಟು ಹೆಲ್ಪ್ ಟು ರಾಮ ಟು ಫೈಂಡ್ ಹಿಸ್ ವೈಫ್. ಸೊ ರಾಮನ ಹೆಂಡತಿಗೋಸ್ಕರ ಈ ಜಂತುಗಳು ಕೂಡ, ಜಂತುಗಳು ಅಂದರೆ ಪಕ್ಷಿ ಪಶು ಪಕ್ಷಿ ಆದರೂ ಕೂಡ ಸಹಾಯ ಮಾಡಿ ಆ ರಾಮನ ಸಂಹಾರ ಸೀತಾ ಎನ್ನು ಪತ್ತೆ ಮಾಡೋದು ಆ್ಯಂಡ್ ಸಿ ರಾಮ ಕಲ್ಯಾಣ ಎಲ್ಲ ಮಾಡಿದ್ದಾರೆ ಅಂತ ಅರ್ಥ. ಅದರಿಂದ ದೇವಾನಾಮ ಸಿಸ್ವಸ ಆ್ಯಂಡ್ ನೌ ಯು ಆರ್ ನೌ ಮೇಕಿಂಗ್ ಎ ಪ್ರೇಯರ್ ಆ್ಯಂಡ್ ರಿಕ್ವೆಸ್ಟ್ ಟು ಹರ್ ಹವ್ಯಂ ಆಹುತಂ ಜುಷಸ್ವ. ಅಮ್ಮ ದೇವಿ ಸಿನಿವಾಲಿ, ಆಹುತಂ ಹವ್ಯಂ, ಆಹುತಂ ಮೀನ್ಸ್ ಆಫರ್ಡ್, ನಾನು ನಿನಗೆ ಆಹುತಿಯನ್ನು ಕೊಟ್ಟಿದ್ದೇನೆ, ಆ ಆಹುತಿಯನ್ನು ದಯವಿಟ್ಟು ಅಂಗೀಕಾರ ಮಾಡಿ. ಸೊ ಯು ಸಿಂಪ್ಲಿ ಕ್ಲಿಕ್ ಅಕ್ಸೆಪ್ಟ್, ನಾಟ್ ರಿಜೆಕ್ಟ್ ಆರ್ ಕ್ಯಾನ್ಸಲ್ ಅಂತ ನಾವು ಬೇಡ್ಕೋಬೇಕು. ಅಮ್ಮ ದಿ ಮೊಮೆಂಟ್ ಐ ಸೆಂಡ್ ಮೈ ಆಫರಿಂಗ್ ಯು ವಿಲ್ ಗೆಟ್ ಆನ್ ಯುವರ್ ಸ್ಕ್ರೀನ್ ಅಕ್ಸೆಪ್ಟ್ ಡೆಲೀಟ್ ಆರ್ ರಿಜೆಕ್ಟ್. ಅವಾಗ ನೀವೇನು ಮಾಡಬೇಕಂದ್ರೆ ಅಕ್ಸೆಪ್ಟ್ ಕ್ಲಿಕ್ ಮಾಡಿ ಅಂತ. ಸೊ ಹವ್ಯಂ ಆಹುತಂ ಜುಷಸ್ವ ಅಂಡ್ ನಹ ದೇವಿ ಪ್ರಜಾಂ ದಿಢಿ. ಸೊ ಅಷ್ಟೇ ಅಲ್ಲ, ನನಗೆ ಪ್ರಜೆಗಳನ್ನು ಕೊಡಿ, ದೇಹಿ ನನ್ನ ಬಂದಿರುವ ಪ್ರಜೆಗಳು, ಜನರೆಲ್ಲ ದ ಪೀಪಲ್ ಆಫ್ ದಿ ಲ್ಯಾಂಡ್ ಇನ್ ವಿಚ್ ಐ ಆಮ್ ಲಿವಿಂಗ್, ದೇ ಶುಡ್ ಆಲ್ವೇಸ್ ಬಿ ಪ್ರೊಟೆಕ್ಟೆಡ್ ಬೈ ದೇವಿ ಸರಸ್ವತಿ. ಸೊ ಎಷ್ಟೊಂದು ಕೆಲಸಗಳು ನಾವು ಸಿನಿವಾಲಿ ದೇವತೆಗೆ ನಾವು ಅಟ್ರಿಬ್ಯೂಟ್ ಮಾಡ್ತೀವಿ. ನೀವು ಗೂಗಲಲ್ಲಿ ಸಿನಿವಾಲಿ ಅಂದರೆ ಏನು ಕೊಡ್ತಾರೆ, ಸಿನಿಮಾದಲ್ಲಿ ವರ್ಕ್ ಮಾಡೋರು ಅಂತ ಸಿನಿವಾಲಿ ಅಂತ, ಸಿನಿಮಾ ಸ್ಟಾರ್ ಅಂತ ಹೇಳ್ತಾರೆ. ಫಸ್ಟ್ ವೆಬ್ಸೈಟ್ ಆಗಿರುತ್ತೆ. ಸಿನಿವಾಲಿ ಅಂದರೆ ಸಿನಿಮಾ ಸ್ಟಾರ್ ಅಲ್ಲ, ಫಿಲ್ಮ್ನಲ್ಲಿ ಇರೋಲ್ಲ, ಇದು ನ್ಯಾಚುರಲ್ ಲೈಫ್, ಫಿಲ್ಮ್ ಲೈಫ್ ಅಲ್ಲ, ಅದು ಫ್ಯಾಮಿಲಿ ಲೈಫ್. ಸೊ ಸರಸ್ವತಿ ಆ್ಯಸ್ ಎ ಫ್ಯಾಮಿಲಿ ವುಮನ್, ಆ್ಯಸ್ ಎ ಡಿವೈನ್ ಲೇಡಿ, ಶೀ ಈಸ್ ಟು ಟೇಕ್ ಕೇರ್ ಆಫ್ ಮೆನಿ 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 ಮೋರ್ ಥಿಂಗ್ಸ್. ನೌ ಐ ವಿಶ್ ಮಂಜು ಟು ರಿಸೈಡ್ ದಿಸ್. ಯಾ ಸುಬಾಹು ಹುಸ್ವಂಗುರಿ ಹೇಳ್ತೀನಿ. ಯಾ ಸುಬಾಹು ಸ್ವಂಗುರಿ, ಯಾ ಸುಬಾಹು ಸ್ವಂಗುರಿ, ಸುಷುಮಾ ಬಹುಸುವರಿ, ಸುಷುಮಾ ಬಹುಸುವರಿ, ಸುಷುಮಾ ಬಹುಸುವರಿ, ತಸ್ಯೈ ವಿಸ್ಪತ್ನ್ಯೈ ಹವಿಃ, ತಸ್ಮೈ ವಿಷ್ಪತ್ನೈ ಹವಿಃ, ತಸ್ಮೈ ವಿಷ್ಪತ್ನೈ ಹವಿಃ, ಸ್ತ್ರೀಲಿಂಗ, ತಸ್ಯೈ ವಿಷ್ಪತ್ನ್ಯೈ ಹವಿಃ, ಸಿನಿವಾಲ್ಯೈ ಜುಹೋತನ, ಸಿನಿವಾಲ್ಯೈ ಜುಹೋತನ, ಸಿನಿವಾಲ್ಯೈ ಜುಹೋತನ. ಅಮ್ಮವಾರಿನಿ ಕಡಾಲು ಅಟ್ ದಿ ಎಂಡ್
we are having a light, beautiful picturization and alankaric look, because that Devi must be beautiful to look at. Ammavarnu chuste nodi tashna namge aakarshana barbeku. See, aakarshana is important. Aakarshana murti, sankarshana murti, sankarshana murti. When you do mahanyasam, rudrabhishekam, sankarshana murti, sabda paratali. Ishanaha, kaha ishanaha, saha sankarshana murti. He will be drawing our attention constantly. See that we go with our right or ritual or worship towards him. So same manner, here also you have got that lady being described in a beautiful way. What is the Saraswati? Subahu, Amavariku, shoulders. Chakkaga, Andanga, Anandanga, Sukhanga undi. So, Sustu, Bahuhu, Subahuhu. So, her hands are four hands, for example, are very, shoulders are very much powerful and attractive and shapely. ಅಂದವಾಗಿ ಶೇಪ್ ಇಂದ ಚೆನ್ನಾಗಿದೆ ಅಂತ ಅರ್ಥ ಸುಬಾಹು. ಬಿಕಾಸ್ ಆ ಬಾಹುಗಳಿಂದಲೇ ಎಲ್ಲ ಕೆಲಸಗಳಾಗತ್ತೆ. ಈ ರುದ್ರದಲ್ಲಿ ಏನು ಮಾಡ್ತೀವಿ ನೀವು, ನಮಸ್ತೆ ರುದ್ರ ಮನ್ಯವ ಬಾಹವೇ ನಮಃ ನಮೋ ಬಾಹುಭ್ಯಾಂ. ಸೊ ಬಾಹುಗಳಿಗೆ ನಾವು ನಮಸ್ಕಾರ ಮಾಡ್ತೀವಿ, ಬಿಕಾಸ್ ಬಾಹುಗಳಿಂದಲೇ ಎಲ್ಲ ಕೆಲಸಗಳು ಸಹಾಯಗಳು ಆಗುತ್ತೆ. All things happen only because of the utility and employment of the shoulders, which are strong and very beautiful, also shapely, sizable. Not only bahu, also swangurihi, anguri and the fingers. Generally, the palmists and all people, they describe looking at our palm, looking at our fingers, how the manjore. ನಿಮ್ಮ ಕೈ ನೋಡ್ತಾರೆ, ರೇಖೆಗಳು ನೋಡ್ತಾರೆ, ಆಮೇಲೆ ಕೈ ಸಾಫ್ಟ್ನೆಸ್ ನೋಡ್ತಾರೆ ಪಾಮಿಸು, ಆಮೇಲೆ ನಿಮ್ಮ ಫಿಂಗರ್ಸ್ ನೋಡ್ತಾರೆ, ನಿಮ್ಮ ಉಗುರುಗಳು ನೋಡ್ತಾರೆ. ದೇ ಲುಕ್ ಅಟ್ ಯುವರ್ ದಿ ಹೆಲ್ತ್ ಆಫ್ ಯುವರ್ ನೈಲ್ಸು ದಿ ಆ್ಯಂಡ್ ಆಲ್ಸೋ ಫಿಂಗರ್ಸು ದಿ ಲೆಂಗ್ತ್ ಆಫ್ ದ್ಯಾಮ್ ಆ್ಯಂಡ್ ವಾಟ್ ಈಸ್ ಎವ್ರಿಥಿಂಗ್. ಸಂಬಡಿ ಸೇಸ್ ದಟ್ ಇಫ್ ಯುವರ್ ಅಂಗುಲೀಸ್ ಆರ್ ಲಾಟ್ ಲಾಂಗ್ ದೇ ಸಮಟೈಮ್ ದೇ ಯು ಬಿಕಮ್ ಎ ಸರ್ಜನ್. Something like that. So short, long, medium, well, department of palmistry. Namma Shiva power for so many, for years in our Vedadhyana Kendra, he held palmistry classes and did a lot of workshops. Ega avaru mudukaragiddare papa, he is a retired head of department of physiotherapy in Bowring Hospital, Bangalore, long years worked. Adru kuda papa time maadkondu bandu namge ella 27 years andre 20 Vedadhyana Kendra, so many things have happened. So avaru en martta idru, he used to take up somebody, because about some 10 20 30 people used to sit and try to know palmistry. Avella chenna explain martta idru board mele. And so ee anguli, they look at the feet, I mean palm, whether there is a dent in the palm or flat palm, or how are the rekhas, are they deep, are they light, are they cut. Oh, so many things. Why do I don't want to talk palmistry. So either sun line is here, success line is here, inund line is here, ella nortta irthru. So kelavaru heltare nimma palm is something like a Calcutta railway junction anta idu line, ella lines irutte adakella adre andre artha eno illi swangurihi andre. Even her fingers, because she has to play that veena. Aa mahati peenavannu paarstha idre prapancha ella anandavagirutte, brahma devanige ananda. Henti veena paarstha idale andre first person must be the husband. Anina veena paarskonde hottavutini andre nama kopa barutte illa. So ee taraha swangurihi and sushuma and also sushuma. See, Sushuma, Suma. Suma means having a pleasant mind and soft mind and gracious mind, something like the attractive, like the flowers. See, I think I'm just giving you my own meaning. And Bahusuvari, see, the capacity is not limited in Saraswati. Atai,
ಇಷ್ಟ ಆದ್ರೆ ಏನು ಬೇಕಾದರೂ ಕೊಡ್ತಾಳೆ. ಶಿವಲ್ಗಿ ಬಿ ಎ ಡಿಗ್ರಿ ಎಂ ಬಿ ಬಿ ಎಸ್ ಡಿಗ್ರಿ ಆಲ್ಸೋ ಆರ್ ಸಿನಿಮಾಟೋಗ್ರಫಿ ಡಿಪ್ಲೊಮೋ. ಅದು ಅದಕ್ಕೋಸ್ಕರ ಶಿ ಇಸ್ ಕಾಲ್ಡ್ ಆಸ್ ಎ ಬಹುಸೂವರಿ. ಶಿ ವಿಲ್ ಬಿ ಪ್ರೆಸೆಂಟಿಂಗ್ ಮೆನಿ ಮೆನಿ ಮೋರ್ ಥಿಂಗ್ಸ್ ಬಿಕಾಸ್ ವಾಟ್ ಎವರ್ ಇಸ್ ದ ಫ್ಯಾಕಲ್ಟಿ ಅಂಡ್ ಇಂಟ್ರೆಸ್ಟ್ ಅಂಡ್ ಪರ್ಸ್ಯೂಯೇಷನ್ ಶಿ ವಿಲ್ ಬಿ ಏಬಲ್ ಟು ಪ್ರೊವೈಡ್ ಇಟ್. ದಟ್ಸ್ ವೈ ಶಿ ಇಸ್ ಕಾಲ್ಡ್ ಆಸ್ ಬಹುಸೂವರಿ. ಸೊ ಎಷ್ಟು ಚೆನ್ನಾಗಿದೆ ಅಲ್ಲ, ನಮ್ಮ ಋಗ್ವೇದದಲ್ಲಿ ಎಷ್ಟೊಂದು ಐಡಿಯಾ ಬರ್ತಾ ಇದೆ ನೋಡಿ. ಆಬ್ಸ್ಟ್ರಾಕ್ಟ್ ಆಲ್ ಗಾಡ್ಸ್ ಆರ್ ಆಬ್ಸ್ಟ್ರಾಕ್ಟ್ ಆದರೂ ಕೂಡ ಕಾಂಕ್ರಿಟೈಸ್ ಮಾಡಿ ಆರ್ಡಿನರಿ ಅಂಡರ್ಸ್ಟ್ಯಾಂಡಿಂಗ್ಗೆ ಸ್ವಲ್ಪ ಫೋಕಸ್ ಮಾಡೋದಕ್ಕೆ ಸ್ಕೋಪ್ ಕೊಡ್ತಾ ಇದೆ. ದಟ್ಸ್ ವೈ ವೇದ ಋಗ್ವೇದ ಆರ್ ಏದ ಈ ಸೆಕ್ಯುಲರ್ ರಿಲಿಜಿಯಸ್ ಆ್ಯಂಡ್ ಮೋರ್. ಸೆಕ್ಯುಲರ್ ಇರುವಾಗ ಈ ಫಿಸಿಕಲ್ ಡಿಸ್ಕ್ರಿಪ್ಷನ್ ಕೂಡ ಬ್ರೀಫ್ ಆಗಿರುತ್ತೆ, ಅನ್ಲೈಕ್ ಇನ್ ಮಹಾಕಾವ್ಯಾಸ್. ಮಹಾಕಾವ್ಯಗಳಲ್ಲಿ ಏನು ಮಾಡ್ತಾರೆ, ಒಂದೊಂದನ್ನು ತುಂಬ ವರ್ಣನೆ ಮಾಡ್ತಾರೆ. ಫಾರ್ ಎಕ್ಸಾಂಪಲ್ ಇನ್ ದೈಶಧಾಮ್ ನಟ್ರಿಯಾರ್ ಅವ್ರೇನು ಮಾಡ್ತಾರೆ, ದಮಯಂತಿಯ ಕೂದಲನ್ನು 6-8 ಶ್ಲೋಕಗಳಲ್ಲಿ ವರ್ಣನೆ ಮಾಡ್ತಾರೆ. ಆ್ಯಂಡ್ ಸೌಂದರ್ಯಲಹರಿಯಲ್ಲಿ ತಾಯಿಯ ಕಣ್ಣುಗಳನ್ನು ದೃಷ್ಟಿಯನ್ನು 10 ಶ್ಲೋಕಗಳಲ್ಲಿ ಮಾಡ್ತಾರೆ. ಸೊ ಇವೆಲ್ಲ ಲೇಟರ್ ಆನ್ ಡೆವಲಪ್ಮೆಂಟ್ ಟು ಗಿವ್ ಮೋರ್ ಆ್ಯಂಡ್ ಮೋರ್ ಪಿಕ್ಚರೈಸೇಷನ್ ಆ್ಯಂಡ್ ಯುಟಿಲಿಟೇರಿಯನ್ ವ್ಯಾಲ್ಯೂ ಆ್ಯಂಡ್ ಇನ್ಫ್ಲೂಯೆನ್ಸ್ ಆಫ್ ದೆಮ್. ಬಿಕಾಸ್ ನಮ್ಮಲ್ಲಿರೋ ಅಂಗಾಂಗಗಳು ಸುಮ್ಮನೆ ಅಲ್ಲ, ದೇ ಆರ್ ಆಲ್ ಸಿಗ್ನಿಫಿಕೇಶನ್. ದಟ್ಸ್ ವೈ ಏನು ಮಾಡ್ತೀವಿ ಪ್ರತಿದಿನ ನಾವು ವೇದ ಪಾಠ ಮಾಡುವಾಗ ಅದರ್ವೈಸ್ ಏನು ಹೇಳ್ತೀವಿ, ಆಪ್ಯಾಯಂತು ಮಮ ಅಂಗಾನಿ. ನಮ್ಮ ಅಂಗಾಂಗಗಳು ಆಪ್ಯಾಯಮಾನವಾಗಿರಬೇಕು, ಅಂದರೆ ನೋವು ಇಲ್ಲದೆ ಇರಬೇಕು. ನಾಟ್ ಓನ್ಲಿ ಆಪ್ಯಾಯಮಾನವಾಗಿರಬೇಕು ಅಷ್ಟೇ ಅಲ್ಲ, ಸರ್ವಾಣ್ಯಂಗಾನಿ ಬಲಂ. ನೋಡಿದ್ರ ಎಲ್ಲ ಅಂಗಗಳಲ್ಲಿ ಹಾರ್ಮೋನಿಯಸ್ ಆಗಿ ಬಲ ಇರಬೇಕು. ಸೊ ಬಲ ಆ್ಯಂಡ್ ಪ್ರೀತಿ ಈ ಎರಡು ಇದ್ದರೆ ವಿ ಆರ್ ವಿಕ್ಟರ್ಸ್, ನಾವೆಲ್ಲ ಜಯವಂತರಾಗ್ತೀವಿ. ಅದಕ್ಕೋಸ್ಕರ ಇಲ್ಲಿ ತಾಯಿ ಅಂತವಳು ಅಂದರೆ ಬಹುಶಃ ಆ್ಯಂಡ್ ಮೊರವರ್ ಹೂಯಿಸಿ ವಿಶ್ವತ್ಪತ್ನಿ ಅಮ್ಮವಾರು. ಪತ್ನಿ ಅಂದರೆ ಅರ್ಥ ಏನು, ಪಾಲನಾ. ಶಿ ವಿಲ್ ಟೇಕ್ ಕೇರ್ ಆಫ್ ಎನಿ ಆ್ಯಂಡ್ ಎವ್ರಿಬಡಿ ಎಕ್ಸಿಸ್ಟೆಂಟ್ ಇನ್ ದ ಯೂನಿವರ್ಸ್. ಶ್ರೀ ಮಾತಾ ಶ್ರೀ ಮಹಾರಾಜ್ಞಿ ಶ್ರೀಮತ್ ಸಿಂಹಾಸನೇಶ್ವರಿ ಅಲ್ವಾ. ಸೊ ಭಟ್ಟವರು ಯಾರೋ ಕೇಳಿದ್ರು, ಸರಸ್ವತಿ ಹೆಂಗೆ ಸರ್ ತಾಯಿ ಆಗ್ತಾಳೆ ಅಂತ ಒಂದು ಕ್ವಶನ್. ಮದರು ರಿವರು ಗಾಡೆಸ್ಸು, ಈ ಮದರು ರಿವರು ಗಾಡೆಸ್ ಎಲ್ಲ ಅರ್ಥವಾಗತ್ತೆ. ಬಟ್ ಮದರ್ ಹೆಂಗೆ ಅಂದರೆ ಇಲ್ಲಿ ಬರುತ್ತೆ ನೋಡಿದ್ರೆ ಪತ್ನಿ, ಪತ್ನಿಯ ಸೆನ್ಸ್ ಈಸ್ ವೇ ಮದರ್ಲಿ. ಎವರಿ ವುಮನ್ ಟುಡೇಸ್ ಲೇ ಟುಡೇಸ್ ಗರ್ಲ್ ಇಸ್ ಟುಮಾರೋಸ್ ಮದರ್, ಟುಡೇಸ್ ಬಾಯ್ ಇಸ್ ಟುಮಾರೋಸ್ ಫಾದರ್, ಟುಡೇಸ್ ಚೈಲ್ಡ್ ಇಸ್ ಟುಮಾರೋಸ್ ಫಾದರ್. ದಟ್ಸ್ ವಾಟ್ ವರ್ಡ್ಸ್ವರ್ತ್ ಇನ್ ಇಂಗ್ಲಿಷ್ ಪೋಯೆಟ್ ಸೇಸ್ ದಟ್ ಟುಡೇಸ್ ಚೈಲ್ಡ್ ಇಸ್ ಟುಮಾರೋಸ್ ಫಾದರ್ ಆರ್ ಮದರ್. ಸೊ ಲೈಕ್ ದಟ್ ಶಿ ಈಸ್ ಅ ವಿಶ್ವ ಪತ್ನಿ ಅಂಡ್ ಮೋರ್ ಅವರ್ ಇನ್ ಲಕ್ಷ್ಮಿ ಇನ್ ಲೈಫ್. ಶ್ರೀ ಸೂಕ್ತಮ ಆಲ್ಸೋ ಯು ಅಂಡರ್ಸ್ಟ್ಯಾಂಡ್ ದಟ್ ವಿಶ್ವ ಪತ್ನಿ ಆರ್ ವಿಷ್ಣು ಪತ್ನಿ. ಸೊ ಹಿಯರ್ ವಿಶ್ವ ಪತ್ನಿಯೈ ತಸ್ಯೈ ಏನು ಮಾಡ್ತೀರಂತ ಮಹಾತಾಯಿಗೆ, ಹವಿ ಹಿ ಹವಿ ಅಂದರೆ ಆಫರಿಂಗ್ ಆಪರೇಷನ್. ಆ್ಯಂಡ್ ಇಲ್ಲಿ ಮತ್ತೆ ಆ ಸಿನಿವಾಲಿಗೆ ಜ್ಞಾಪಕ ಮಾಡ್ಕೊತೀವಿ. ಆ ತಾಯಿ ಎಂಥವಳು ಅಂದರೆ ಸಿನಿವಾಲಿ. ಸೊ ಆ ಸಿನಿವಾಲಿ ಸರಸ್ವತಿಗೆ ನಾನು ಇದು ಹವಿಸ್ಸನ್ನು ಕೊಟ್ಟಿದ್ದೀನಿ. ಆ ತಾಯಿಯ ಬಾಹುಗಳು ಅಂದವಾಗಿದೆ, ಆಮೇಲೆ ಅಂಗುಳಿಯಗಳು ಅಂದವಾಗಿದೆ, ಆಮೇಲೆ ಮನಸ್ಸು ಚೆನ್ನಾಗಿದೆ. ಆ್ಯಂಡ್ ಅವ್ರ ಕೆಪ್ಯಾಸಿಟಿ ಸೋ ಮಚ್ ಕೆಪ್ಯಾಸಿಟೇಟೆಡ್, ಎಷ್ಟು ಬೇಕಾದರೂ ಹೌವರ್ ಮಚ್ ಯು ವಾಂಟ್ ವಾಟ್ ಎವರ್ ಯು ವಾಂಟ್ ವಿತ್ ಡಿಸ್ಕ್ರಿಷನ್ ಪವರ್ ಶಿ ವಿಲ್ ಗ್ರ್ಯಾಂಟ್. ದಟ್ಸ್ ವೈ ಶಿ ಇಸ್ ಕಾಲ್ಡ್ ಎ ಬಹುಸೂವರಿ. ಸೊ ಸೂ ಈಸ್ ಟು ಪ್ರೊವೈಡ್ ಆ್ಯಂಡ್ ದಟ್ ರಾಕಾದೇವಿ. ನಾವು ಐ ಥಿಂಕ್ ಟಿ ವಿ ಶರ್ಮಾ ಪ್ಲೀಸ್ ರಿಸೈಡ್ ದಿ ಲಾಸ್ಟ್ ವರ್ಸ್ ಇದರ. ನಾನು ಹೇಳ ಹೇಳಿ ಯಾ ಗುಂಗುರ್ಯಾ ಸಿನಿವಾಲಿ ಯಾ ರಾಕಾ ಯಾ ಸರಸ್ವತಿ ಯಾ ರಾಕಾ ಯಾ ಸರಸ್ವತಿ ಯಾ ರಾಕಾ ಯಾ ಸರಸ್ವತಿ ಇಂದ್ರಾಣಿ ಮಹ್ವಾ
इंद्राणी महक्वा भूतये वरुणानी स्वस्तये ओम शांति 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 ओम शांति शांति शांति। So you have got the wonderful chance to recite the concluding stanza of the Saraswati Suktam. And see, we in Veda more and more attributes and epithets have been attributed to devas, so that you will get the picture of the personality, the form, the appearance, the mahima, the identifications, etc. All these things, just like to human people. Manushyarige yenenu bekagutto adella devatakku kuda bekagide. Therefore, adannu kuda devategale kododu ondu. And moreover, all gods are also having the great administrative responsibilities. For example, you'll know that Varunani, she is the leader of Varuna Deva. Who is Varuna? Male. Inna hele? Male na male ke devaru. Amele next to corrected again madbeku basically. Basic again altire. Ni varsha ke. ಮಂತ್ರ ಅಘಮರ್ಷಣ ಸೂಕ್ತದಲ್ಲಿ ಏನ್ ಮಾಡ್ತೀರಾ? ವರುಣೋಪ ಅಘಮರ್ಷಣ. ಸೊ ಏನ್ ಹೇಳ್ತೀರಿ? ವರುಣ. ಸೊ ವರುಣ ಈಸ್ ವಾಟರ್ ಚೀಫ್. ಇದು ಆಪವಾಯಿದಗಂ ಸರ್ವಂ ಕೂಡ ಸೇಮ್ ಅಲ್ವಾ ಗುರುಗಳೇ? ಇದು ಅದು ಆಪೋ ವಾ ಇದಗಂ ಸರ್ವಂ ವಿಶ್ವ ಭೂತ ನ್ಯಾಪ ಪ್ರಾಣೋ ವಾ ಆಪ ಪಶವ ಆಪೋ ನಮಾಪೋ ಅಮೃತಮಾಪ ಸಂರಾಡಾಪೋ ವಿರಾಡಾಪ ಸ್ವರಾಡಾಪಶ್ಚಂದ್ರಾಗಸ್ಯಾಪೋ ಜ್ಯೋತಿಗಸ್ಯಾಪ ಯಜೋಗಸ್ಯಾಪ ಸತ್ಯಮಾಪ ಸರ್ವಾ ದೇವತಾ ಆಪೋ ಭೂರ್ಭುವ ಸುವರಾಪ. ಓಂ ವರುಣ ಅಂದ್ರೆ ಆಪೋ ದೇವತಾ ಅಂಡ್ ವಾರುಣಿ ದೇವತಾ ಸರ್ ದೇರ್ ವಾಟ್ ಆರ್ ವರುಣಿ ದೇ ಆರ್ ದ ರೆಟಿನ್ಯೂ ಆಫ್ ವರುಣ. Varuna is a Maharaja sitting on the throne, administering all things. But there are so many officers to Varuna to look after the water distribution, water management, and water difficulties. Adrinda, imamme Varuna, srudihava, madhya cha mrudaya, tva mavasyura chake, tatvaya mibrahmana vandamana. ಏನ್ ಮಾಡ್ತೀರಿ ಸಾಯಂಕಾಲ ಸಂಧ್ಯಾ ಒಂದಲ್ಲಿ? ತತ್ವಾಯಾಮಿ ಬ್ರಹ್ಮಣ ವಂದಮಾನ. ಅಯ್ಯ ವರುಣದೇವ, ನಾನು ಈ ಮಂತ್ರಗಳಿಂದ ನಿನಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ಐ ಆಮ್ ಸೆಲ್ಯೂಟಿಂಗ್ ಯು ಸರ್ ವಿತ್ ದಿ ಮಂತ್ರಾಸ್, ವೇದ ಮಂತ್ರಾಸ್. ಮಂತ್ರ ಈಸ್ ಥಾಟ್ ಪ್ರೊವೋಕಿಂಗ್ ಕಂಟೆಂಟ್ ಫುಲ್ ಐಡಿಯಾಸ್, ಅಂಡ್ ವಿತ್ ದೋಸ್ ಐಡಿಯಾಸ್ ಐ ಆಮ್ ಟ್ರೈಂಗ್ ಟು ಸಬ್ಮಿಟ್ ಮೈ ಪ್ರೇಯರ್ ಟು ಯು. ತತ್ವಾಮಿ ಫಾರ್ ವಾಟ್? ತತ್ ಫಾರ್ ದಟ್ ವಿಚ್ ಯು ಆರ್ ಗ್ರೇಟ್. ದಟ್ಸ್ ವೈ ಈ ಸರಸ್ವತಿನ ಏನಂತ ಕೇಳ್ತಾರೆ ಅಂದ್ರೆ, ಇಲ್ಲಿ ವಿ ಕ್ಯಾನ್ ಹ್ಯಾವ್ ಎ ವಂಡರ್ಫುಲ್ ಡಿಸ್ಕಷನ್ ಆನ್ ಜಸ್ಟ್ ವರುಣ, ಜಸ್ಟ್ ಆನ್ ವಾಟರ್ಸ್. ಅಂಡ್ ನೆಕ್ಸ್ಟ್ ಟೈಮ್ ವಿಲ್ ಹ್ಯಾವ್ ಎ ಗುಡ್ ಟಾಕ್ ಅಪಾನ್ ವಾಟರ್ ಮ್ಯಾನೇಜ್ಮೆಂಟ್, ವಾಟರ್ ಬೋರ್ಡ್. ಸಿ ದೇರ್ ಇಸ್ ಒನ್ ಪರ್ಸನ್ ಇನ್ ಜೈಪುರ್, ಐ ಥಿಂಕ್ ಯಾ, he was in charge of the central board of waters by name Ram Gopal. He loves us very much. He is a very respectful person, retired engineer, and he was director of the water board and all that. Whenever we happen to meet in conferences, he is a member of the wives and he spoke also. But I'm just asking him to talk to us on the water
from the current point of view also, because they're water board people, central government, central water board management, and so many that. So we have to bring him some. We have already seen that Bharadwaj talking about Saraswati. Now we'll have something. So Yakendra, Varuna is a god. And in fact, when you want water, when you want rain, Varuna Japa Martare. Otherwise, it's called Parjanya Japa. ಈ ಪರ್ಜನ್ಯ ಜಪ ಮಾಡಿದ್ರೆ ಮಳೆ ಬರುತ್ತೆ. ಸೊ ಇಲ್ಲ ಅದೆಲ್ಲ ಗೊತ್ತಿಲ್ಲ ಅಂದರೆ ಮಹಾಭಾರತದಲ್ಲಿ ವಿರಾಟ ಪರ್ವ ಪಾರಾಯಣ ಮಾಡಿದರೆ ಆವಾಗ ಮಳೆ ಬರುತ್ತೆ. ಇಲ್ಲ ಅಂದರೆ ಇಫ್ ಇನ್ ರಾಮಾಯಣ ಋಷ್ಯಶೃಂಗ ಬರೋ ಚಾಪ್ಟರ್ನ ಓದಿದ್ರೆ ಈ ಯಾಕಂದರೆ ದೇರ್ ವಾಸ್ ಎ ಪ್ರಾಬ್ಲಮ್ ಇನ್ ಅಯೋಧ್ಯ ಡ್ರಾಟು ತರಹ ಮಳೆ ಕಡಿಮೆ ಅದೆಲ್ಲ ಇದ್ದರೆ ಆವಾಗ ಎಲ್ಲರೂ ಹೋಗಿ ಋಷ್ಯಶೃಂಗ ಮಹಾಮುನಿಯನ್ನು ಕರ್ಕೊಂಡು ಬರ್ತಾರೆ. ಆ ಋಷ್ಯಶೃಂಗ ಮಹಾಮುನಿ ದಿ ಮೋಮೆಂಟ್ ಈ ಸ್ಟೆಪ್ಸ್ ಇನ್ ಟು ಅಯೋಧ್ಯ ದೆರ್ ವಾಸ್ ಪ್ಲೆಂಟಿಟ್ಯೂಡ್ ಆಫ್ ರೈನ್ ಆಲ್ ಡ್ರಾಟ್ ಎಟ್ಸೆಟ್ರಾ ಡಿಸಪಿಯರ್ಡ್. ಸೊ ಇವೆಲ್ಲ ನಮಗೆ ನಮ್ಮ ಕೈಯಲ್ಲಿ ದೆರ್ ಇಸ್ ಐ ಮೀನ್ ಅವರ್ ಲಿಟ್ರೇಚರ್ ಇಸ್ ಸೋ ರಿಚ್ ಆ್ಯಂಡ್ ಪವರ್ಫುಲ್ ಆ್ಯಂಡ್ ಮಾಂತ್ರಿಕ್ ಆ್ಯಂಡ್ ತಾಂತ್ರಿಕ್ ದಟ್ ವಿ ಹ್ಯಾವ್ ಸ್ಕೋಪ್ ಫಾರ್ ಅಟೆಂಡಿಂಗ್ ಟು ದ ನೀಡ್ಸ್ ಆ್ಯಂಡ್ ನೆಸೆಸಿಟೀಸ್ for the loka kalyanam. Therefore she is called as Varunani, something like Shivani, Bhadrani, Rudrani, Sarvani, arthavaita. So aa reetiyalli amma varu Varunani, and also Indrani, also she is Indrani. Indra shabda is balam. Indra mai medham mai pravasa nidaralli ಮಯಿ ಮೇಧಾಂ ಮಯಿ ಪ್ರಜಾಂ ಮಯೀಂದ್ರ ಇಂದ್ರಿಯಂ ದದಾತು ಅಂತಲ್ವಾ. ಸೊ ಇಂದ್ರ ಈಸ್ ಇಂದ್ರಿಯವಾನ್. ಸೊ ಏನ್ ಮಾಡ್ತೀವಿ, ಇಂದ್ರ ಇಂದ್ರಿಯವಾನ್ ಇಂದ್ರಿಯವಾನ್ ಅಹಂ ಭೂಯಾಸಂ ಅಗ್ನಿಸ್ತೇಜೋವಾನ್ ತೇಜೋವಾನ್ ಅಹಂ ಭೂಯಾಸಂ. ನನ್ನ ಟ್ರಾನ್ಸ್ಲೇಷನ್ ಬೇಕಾಗಿಲ್ಲ, ಯು ಆರ್ ಅಂಡರ್ಸ್ಟ್ಯಾಂಡಿಂಗ್. ಸೂರ್ಯ ಭ್ರಾಜೋವಾನ್ ಸೂರ್ಯವ ಭ್ರಾಜೋವಾನ್ ಅಹಂ ಭೂಯಾಸಂ. ನೋಡಿದ್ರೆ ನಮ್ಮ ವೇದ ಓದ್ತಾ ಇದ್ರೆ ನಮ್ಗೆ ಎಷ್ಟೊಂದು ಆನಂದ ಆಗತ್ತೆ ಅಂದರೆ ಅರ್ಥ ಏನು, ವಿ ಆರ್ ಸೀಯಿಂಗ್ ದಟ್ ದೇರ್ ಆರ್ ಪೀಪಲ್ ಹೂ ಆರ್ ಹೋಲ್ಡಿಂಗ್ ರೆಸ್ಪಾನ್ಸಿಬಿಲಿಟಿ ಫಾರ್ ಮೆನಿ ಥಿಂಗ್ಸ್ ವಿಚ್ ವಿಲ್ ಬಿ ನೆಸೆಸರಿ ಆ್ಯಂಡ್ ಪ್ರಮೋಟಿಂಗ್ ದಿ ಇಂಟ್ರೆಸ್ಟ್ ಆಫ್ ಪೀಪಲ್ ಫ್ರಮ್ ಟೈಮ್ ಟು ಟೈಮ್. ಅದರಿಂದ ಇಂದ್ರಾಣಿ ಆ್ಯಂಡ್ ದಟ್ ಟು ಮಹ್ವ ಊತಯೇ. ಊತಿ ಈಸ್ ಕಾಲ್ಡ್ ಆಸ್ ದಿ ಗಿಫ್ಟ್ ವಾಯನಂ. ಆ ವಾಯನ ಊತಿ ಅಂದರೆ ಪ್ರೆಸೆಂಟೇಷನ್, ನಮ್ಗೆ ಬೇಕಾಗಿರೋ ವಸ್ತುಗಳೆಲ್ಲ ವಾಸ್ತು. ಆ್ಯಂಡ್ ಮಹ್ವ ಅಂದರೆ ವಿಚ್ ಆರ್ ವೆರಿ ಮಚ್ ನೋಬಲ್ ಸೇಕ್ರೆಡ್ ಆ್ಯಂಡ್ ವೆರಿ ಮಚ್ ವ್ಯಾಲ್ಯೂಬಲ್. ಆ್ಯಂಡ್ ಅಂಥ ದೇವಿಯನ್ನು ನಾವು ಆವಾಹನೆ ಮಾಡ್ತೀವಿ. ಆ್ಯಂಡ್ ಇನ್ನು ಯಾರು, ದಿ ಸರಸ್ವತಿ ಈಸ್ ಸಿನಿವಾಲಿ ರಾಕ ಸರಸ್ವತಿ. ಆಫ್ಟರ್ ಲಾಂಗ್ ಟೈಮ್ ಎಗೈನ್ ಯು ಸೀ ದ ನೇಮ್ ಸರಸ್ವತಿ ಅಟರ್ಡ್ ಹಿಯರ್ as Saraswati. And gum gu ya gum gu. So gum and is a provider of all sorts of practical experience and practical knowledge, and that is all belonging to the Ayurvedic sense. Ga also, see gam ganapataye namaha, that gakara is there. So gum gu. The word is gungu, ya gungu. So these are all very subtle words which are not much used in our Vedic language later on, but they are typical ones. Something like the Gandharvas are called ha ha hu hu anta. Ee ha ha hu hu anodu Gandharvara variety. Only in Ramayana you will find mention of this Gandharvas, ha ha hu hu was. But we don't find that particular Gandharva sect belonging to, they have been used elsewhere and so on. We have got Vishwavasu and other names of Gandharvas. Real about it. So Gungu, who is this lady Saraswati? She is Sinivali, she is Gungu, she is Varunani, she is Indrani, she is Saraswati, she is Raka. Nodidra eshtondu ivella, they are all the meaningful attributes and
and also capacities. ಆ ತಾಯಿಗೆ ಏನೇನು ಎಷ್ಟೊಂದು ರೆಸ್ಪಾನ್ಸಿಬಿಲಿಟಿ ಎಷ್ಟೊಂದು ಆಫೀಸ್ ಅಂದರೆ ಸರಸ್ವತಿ ಆಫೀಸ್ ನೋಡಿದರೆ ಯು ಸಿ ಸೋ ಮಚ್ ಆಫ್ ಮ್ಯಾನಿಫೋಲ್ಡ್ ಆಕ್ಟಿವಿಟೀಸ್ ಗೋಯಿಂಗ್ ಆನ್ ದೇರ್ ಫೋರ್ ಆ ಇಂಥ ದೇವಿಯನ್ನು ವರುಣಾನಿ ಇಂದ್ರಾಣಿ ಸಿನಿವಾಲಿ ಗುಂಗೂಹು ರಾಕ ಸರಸ್ವತಿ ಈ ತಾಯಿಗಳನ್ನೆಲ್ಲ ಅಂದರೆ ಸರಸ್ವತಿ ಇಂಥ ಶಕ್ತಿ ದೇವತಾ ಸಮೂಹಿತವಾಗ ಇದ್ದ ಆ ತಾಯಿಗೆ ಯಾಕೆ ನೀವು ಪೂಜಾ ಮಾಡ್ತೀರಿ ನಮಸ್ಕಾರ ಮಾಡ್ತೀರಿ ಅಂದರೆ ಸ್ವಸ್ಥಯೇ ಸ್ವಸ್ತಿ ಇಸ್ ಎ ವೆರಿ ವೆರಿ ಬಿಗ್ ವರ್ಡ್ ಇನ್ ಆಯುರ್ವೇದ ಆರ್ ಇನ್ ಸಾನ್ಸ್ಕ್ರಿಟ್ ಎಲ್ಸ್ವೇರ್ ನಾವು ಏನಿದ್ರು ಕೂಡ ಸುಖಂ ಅಸ್ತಿ ಅದಂದರೆ ದೇಹಾರೋಗ್ಯ ಮಾನಸಿಕ ಆರೋಗ್ಯ ಆ್ಯಂಡ್ ಎಲ್ಲ ರೀತಿಯಾಗಿರುವ ಆರೋಗ್ಯ ಆಲ್ ದಟ್ ಈಸ್ ಕಾಲ್ಡ್ ಆಸ್ ಆರೋಗ್ಯ ಸಂಪದ ಆಯುರ್ ಆರೋಗ್ಯ ಐಶ್ವರ್ಯ ಭಾಗ್ಯ ಅಭಿವೃದ್ಧಿ ರಸ್ತು ಅಂತ ನಾವು ದಿನ ಸಬ್ಮಿಟ್ ಮಾಡ್ತೀವಿ ನಮ್ಮ ದೇವತಾರ್ಚನದಲ್ಲಿ ಸೊ ಇನ್ ದಟ್ ಟೆಂಪೋ ವಿ ಸಿ ದಟ್ ಸ್ವಸ್ತಿ ಈಸ್ ವಾಂಟೆಡ್ ಫಾರ್ ಅಸ್ ಸೊ ಅಮ್ಮ ವಿ ಹ್ಯಾವ್ ಸ್ಪೆಂಡ್ ಸೋ ಮೆನಿ ವೆನ್ಸ್ಡೇಸ್ ಬುಧವಾರ ಟು ಅಂಡರ್ಸ್ಟ್ಯಾಂಡ್ ದೇವಿ ಸರಸ್ವತಿ ವೆರಿ ಮಚ್ ಇನ್ ದಿ ನೆಕ್ಸ್ಟ್ ಬುಧವಾರ ವಿಲ್ ಟ್ರೈ ಟು ರಿವೈಸ್ ಕ್ವಿಕ್ಲಿ ಮೇಕಿಂಗ್ ಆಲ್ ಆಫ್ ಯು ರಿಸೈಟ್ ದಿ 41 slokas within the limited time and see that we get a we try to summarize a comprehensive outlook and derivation of knowledge from the Saraswati Suktam and after this we'll go to whatever you prefer to ask me or otherwise I got my own choice either for Rudra Suktam or Punya Vachana Mantra what is that called another one is ಆರ್ ಅರಿಷ್ಟ ನಿವೃತ್ತಿ ಮಂತ್ರಾಸ್ ಆರ್ ಇನ್ನೊಂದು ಅದರ್ ಥಿಂಗ್ ಇಸ್ ದೇರ್ ಅಬೌಟ್ ಪುಣ್ಯ ವಾಚನ ಆ ಪುಣ್ಯ ವಾಚನ ಎಕ್ಸೆಟ್ರಾ ಎನಿಥಿಂಗ್ ದಟ್ ಯು ಚೂಸ್ ಯು ಟೆಲ್ ಮಿ ಆನ್ ವೆನ್ಸ್ಡೇ ನೆಕ್ಸ್ಟ್ ಬಟ್ ವೆನ್ಸ್ಡೇ ಈಸ್ ರಿವಿಷನ್ ಕ್ಲಾಸ್ ಪ್ಲೀಸ್ ಅರ್ಜ್ ಆಲ್ ಅವರ್ ಮೆಂಬರ್ಸ್ ಹೂ ಎವರ್ ಆರ್ ದೇರ್ ಟು ಸ್ಟೀಲ್ ಟೈಮ್ ಟು ಬಿ ಪ್ರೆಸೆಂಟ್ ಹಿಯರ್ ಟು ಆಫರ್ ದಿ ಕನ್ಕ್ಲೂಡಿಂಗ್ ಆಫರ್ ದಿ ಪೂರ್ಣ ಆಹುತಿ ಇನ್ ಎ ಸೆನ್ಸ್ ಆಫ್ stotra and prarthanas to Devi Saraswati so that she can give us wholesale prosperity and especially now schools are getting opened all children will start going at least in America but I don't know in India also must be so June July they are all going to the so we want our children grandchildren etc and we ourselves to be benefited by the grace ಮೇಧಾ ದೇವಿ ದುಷಮಾಣ ನಾಗಾತ್ ವಿಶ್ವಾತಿ ಭದ್ರ ಸುಮನಸ್ಯಮಾನ ಎಕ್ಸೆಟ್ರಾ ಅಂಡ್ ಆ ದೇವಿಯ ನಿನ್ನೇನೆ ಒಬ್ಬ ಪುರೋಹಿತರು ಟೆಂಪಲಿಂದ ಬಂದರು ನಮ್ಮ ಮನೆಯಲ್ಲಿ ನಮ್ಮ ಅಳಿಯ ಮಗಳು ದೇ ಕಂಡಕ್ಟೆಡ್ ಅಂಡ್ ಆಲ್ಸೋ ಮೈ ಬ್ರದರ್ ಇನ್ ಲಾ ಹೂ ಈಸ್ ರಿಟೈರ್ಡ್ ಡಾಕ್ಟರ್ ಹಿಯರ್ ಮೋರ್ ದೆನ್ 80 ಇಯರ್ಸ್ ಓಲ್ಡ್ ಬಟ್ ಹೀ ಅಂಡ್ ಹಿಸ್ ವೈಫ್ ಬೋತ್ ಆಲ್ ಆಫ್ ದೆಮ್ ಕೇಮ್ ಐ ಸೆಂಟ್ ಫೋಟೋ ಐ ಥಿಂಕ್ ನಾವು ನಾದವೇದ ಐ ಡೋಂಟ್ ನೋ ಇಫ್ ನಾಟ್ ಐ ವಿಲ್ ಸೆಂಡ್ ಯು ವಿ ಪರ್ಫಾರ್ಮ್ಡ್ ಗಣಪತಿ ಹೋಮ ಮೇಧಾಸೂಕ್ತ ಹೋಮ ದೆನ್ ಭಾಗ್ಯ ಹೋಮ ಆ್ಯಂಡ್ ವಾಸ್ತು ಹೋಮ ಇವೆಲ್ಲ ಮಾಡಿದ್ದಾಯಿತು ಫಾರ್ ಅಬೌಟ್ ಅನ್ ಅವರ್ ಆ್ಯಂಡ್ ಆಫ್ ಯು ಕ್ಯಾನ್ ಸಿ ದಟ್ ಹೌ ವಿ ಮೇಂಟೈನ್ ದಿ ಫೈರ್ಸ್ ಫಾರ್ ಸಚ್ ಅ ಲಾಂಗ್ ಟೈಮ್ ಇನ್ ಹೌಸಸ್ ವೇರ್ ದೆರ್ ಈಸ್ ದಿ ಫೈರ್ ಅಲಾರಾಮ್ ಇಲ್ಲಿ ಮನೆಗಳಲ್ಲಿ ಫೈರ್ ಅಲಾರಾಮ್ ಇರುತ್ತೆ ನಮ್ಮ ಇಂಡಿಯಾದಲ್ಲಿ ಆ ಗೊಡವೆ ಆ ಗೋಳಿಲ್ಲ ಯು ಆರ್ ಫ್ರೀ ಟು ಹ್ಯಾವ್ ಯುವರ್ ವೈರ್ ಇನ್ ದಿ ಹೌಸ್ ಸೌಂದರ್ಯಾರಿ ಹೋಮ ಇನ್ ಆಸ್ಟಿನ್ ಇನ್ ದಿ ಹೌಸ್ ಆಫ್ ಭಂಡಾರ ರಾಮಾರಾವ್ ವಿ ಹ್ಯಾಡ್ ಎ ಸ್ಮಾಲ್ ಸೆಟ್ ಆಫ್ ಅಬೌಟ್ 20 ಪೀಪಲ್ ವರ್ ಲರ್ನಿಂಗ್ ರುದ್ರಂ ಚಮಕಂ ಅಂಡ್ ಆಲ್ ದಟ್ ಅವರು ಬೋಲ್ಡ್ ಆಗಿ ಎಲ್ಲ ಸೇರಿ ಅವ್ರ ಒಬ್ಬರ ಮನೆಯಲ್ಲಿ ದೊಡ್ಡ ಮನೆಗಳು ಸೊ ಇಲ್ಲಿ ಮನೆಗಳು ತುಂಬ ದೊಡ್ಡದಾಗಿರುತ್ತೆ ಸರ್ ಕಂಪ್ಯಾರಿಟಿವ್ಲಿ ಹಾಲಲ್ಲಿ ಅವರು ಅಲಾರಾಮ್ಸ್ ತೆಗೆದು ಬಿಟ್ಟು ಮನೆಯಲ್ಲಿ ಸ್ಟಾರ್ಟ್ ಮಾಡಿದ್ರು ಇಲ್ಲಿ ಅಷ್ಟೇ ಯಾವಾಗ ಹೋಮ ಬರುತ್ತೋ ಆವಾಗ ಅಲಾರಾಮ್ ತೆಗೆದು ಬಿಟ್ಟರೆ ಅಥವಾ ಅಲಾರಾಮ್ ಡಲ್ ಮಾಡಿಬಿಟ್ರೆ ನಮಗೆ ಈ ಸ್ಮೋಕ್ ಇಲ್ಲ ಅಂದರೆ ಸ್ವಲ್ಪ ಅಂದರೆ ದಟ್ ಅಲಾರಾಮ್ ಇಲ್ಲಿ ಸೇ ಸ್ಮೋಕ್ ಇನ್ ದ ರೂಮ್ ಸ್ಮೋಕ್ ಇನ್ ದ ಬೆಡ್ರೂಮ್ ಸ್ಮೋಕ್ ಇನ್ ದ ಕಿಚನ್ ಸ್ಮೋಕ್ ಇಂಡಿಕೇಟ್ ಮಾಡುತ್ತೆ ಎಲ್ಲಿ ಸ್ಮೋಕ್ ಬರ್ತಾ ಇದೆ ಅಂತ ಫೈರ್ ಅಂತ ಹೇಳಲ್ಲ ಎರಡು ಅಪಾರ್ಟ್ಮೆಂಟ್ ಇದ್ರೆ ಒಂದು ಅಪಾರ್ಟ್ಮೆಂಟ್ ಸ್ಮೋಕ್ ಬಂದ್ರು ಅದು ಇನ್ನೊಂದು ಕಡೆ ಹೋದ್ರೆ ಇಲ್ಲಿ ಅಪಾರ್ಟ್ಮೆಂಟ್ಸ್ ಅಲ್ಲಿ ಇನ್ನೂ ಡೇಂಜರಸ್ ಹೌದು ಸೊ ಅದರಿಂದ ಇಲ್ಲಿ ಏನಂದ್ರೆ ದೊಡ್ಡ ಮನೆಗಳಲ್ಲಿ ಸ್ಪಾಟ್ ವೇರ್ ಸ್ಮೋಕ್ ಇಸ್ ಕಮಿಂಗ್ ಇಟ್ ವಿಲ್ ಆಲ್ಸೋ ಶೋ ಅಪ್
ಅದರಿಂದ ತುಂಬಾ ಟೆಕ್ನಾಲಜಿ ಅಷ್ಟು ಡೆವಲಪ್ಮೆಂಟ್ ಆಗಿದ್ರೆ ನಮಗೆ ಭಯ ಹೊರಟೋಗ್ಬೇಕು ಅಂತ ಈವನ್ ಫಾರ್ ಟೆಕ್ನಾಲಜಿ ದೇ ಆರ್ ವರ್ಕಿಂಗ್ ಫಾರ್. ಎನಿವೇಸ್ ಎಷ್ಟೇ ನಾವೆಲ್ಲ ಮಾಡಿದೀವಿ ಇನ್ವರ್ಕ್ಡ್ ಅಸ್ತ್ರತ್ಯಾರಾಮ ಅನ್ಯ ಕೃಷ್ಣಾರಾಮ ಅಸ್ಮತ್ ಬಂಧು ನಿತ್ರಾರಾಮ್ ಅಂತ ಎಲ್ಲ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ಲರಿಗೂ ಈ ವಿದ್ಯಾ ಸರಸ್ವತಿ ಮೇಧಾದೇವಿ ಚೆನ್ನಾಗಿ ಆಗ್ಬಿಟ್ಟು ಆಗಬೇಕು ಅಂತ ನಿನ್ನೆ ಸಿಮ್ ಮಾಡಿದ್ದೀವಿ ಸಿಂಬಾಲಿಕ್ ಆಗಿ. ಅಂಡ್ ನೀವೆಲ್ಲ ಇಲ್ಲ ರಕ್ಷಾ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ, ಬಟ್ ಇಟ್ ಇಮ್ಯಾಜಿನ್ ದಟ್ ರಕ್ಷಾ ವಾಸ್ ಗಿವನ್ ಎ ಪುರೋಹಿತ್ ಫ್ರಮ್ ಟೆಂಪಲ್ ಪ್ರಶಾಂತ್ ಅಂತ ಅವರು ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಅಂಡ್ ಹೀ ಇಸ್ ಫ್ರಮ್ ಫ್ರಮ್ ಸಮ್ ವೇದ ಪಾಠಶಾಲಾ ಇನ್ ಇಂಡಿಯಾ. ಸೊ ಟೆಂಪಲ್ ಅಲ್ಲಿ ಪ್ರೀಸ್ಟ್, ಸೊ ಅದು ಆಗುತ್ತೆ. ಸೊ ಮೇಧಾದೇವಿ ಎಸ್ಟರ್ಡೇ ಇನ್ವೋಕ್ಡ್, ಟುಡೇ ಆಲ್ಸೋ ವಿ ಆರ್ ಏಬಲ್ ಟು ಕನ್ಕ್ಲೂಡ್ ದ ಸರಸ್ವತಿ ಸೂಕ್ತಂ. ಅಂಡ್ ವಿ ಓನ್ಲಿ ವಿಶ್ ದಟ್ ಹರ್ ಗ್ರೇಸ್ ಮಸ್ಟ್ ಕಾನ್ಸ್ಟೆಂಟ್ಲಿ ಬಿ ವಿತ್ ಅಸ್. ಸ್ವಸ್ಥೆಯೇ ಕೊನೆಯಲ್ಲಿ ನೋಡಿದ್ರೆ ಲಾಸ್ಟ್ ಮಂತ್ರದಲ್ಲಿ ಇಂಪಾರ್ಟೆಂಟ್ ಅಟ್ರಿಬ್ಯೂಟ್ಸ್ ಟು ಗಾಡ್ ಎಸ್ ಸರಸ್ವತಿ ಆರ್ ಎನ್ಲಿಸ್ಟೆಡ್. ಅಂದ್ರೆ ಈ ಒಂದೊಂದು ನೇಮ್ ಎಕ್ಸ್ಪ್ಲೈನ್ ಮಾಡ್ತಾ ಹೋದ್ರೆ ಮೀನಿಂಗ್ಸ್ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಮಾಡೋಣ. ನೆಕ್ಸ್ಟ್ ವೀಕ್ ವಿಲ್ ಹ್ಯಾವ್ ಎ ರಿವಿಷನ್ ಅಂಡ್ ಯು ಆಲ್ ಬಿ ಪ್ರಿಪೇರ್ಡ್. ಒಂದ್ಸಲ ಓದ್ಕೊಂಡು ಬಂದು ಒಬ್ಬೊಬ್ರು ಒಂದು ಹೇಳಿದ್ರು ಅಥವಾ ಎರಡು ಶ್ಲೋಕಗಳು ಹೇಳಿದ್ರೆ ಈ 40 ಶ್ಲೋಕಗಳು ಇನ್ ನೋ ಟೈಮ್ ವಿ ಕ್ಯಾನ್ ಫಿನಿಶ್. ಅಟ್ ಲೀಸ್ಟ್ 20 ಪೀಪಲ್ ವಿಲ್ ಹ್ಯಾವ್ ಚಾನ್ಸ್. ಅಂದ್ರೆ ಅವಾಗ ಇಟ್ಸ್ ಎ ಕೈಂಡ್ ಆಫ್ ಟೆಸ್ಟ್ ಫಾರ್ ಯು. ಸೊ ಸ್ವಲ್ಪ ಪರೀಕ್ಷೆ ಮಾಡದೆ ಇದ್ರೆ ನೀವು ಸ್ಟೂಡೆಂಟ್ಸ್ ಅಲ್ಲ, ನಾವೆಲ್ಲ ಸ್ಟೂಡೆಂಟ್ಸ್ ಅಲ್ವಾ. ಸೊ ಹೆಂಗ್ ಬರ್ತಾ ಇದೆ ಅಂತ ಇವನ್ ಸರಸ್ವತಿ ವಿಲ್ ಸಿಟ್ ಆಸ್ ಎ ಜಡ್ಜ್. ನೀವೇ ಸರಸ್ವತಿ ಪುತ್ರ, ನೀವು ಜಡ್ಜ್ ಮಾಡಿದ್ರೆ ಎಲ್ಲ ಆದಂಗ. ಸಿ ವಿಲ್ ಬಿ ಜಡ್ಜಿಂಗ್ ಅಸ್ ಅಂಡ್ ಶಿ ವಿಲ್ ಬಿ ವೆರಿ ಹ್ಯಾಪಿ. ಸೊ ನೆಕ್ಸ್ಟ್ ಮಂತ್ ನೆಕ್ಸ್ಟ್ ವೀಕ್ ವಿಲ್ ಕನ್ಕ್ಲೂಡ್ ಅಂಡ್ ದೆನ್ ವಿಲ್ ಟೇಕ್ ಅಪ್ ವಾಟ್ ಎವರ್ ಯು ವಾಂಟ್. ನೆಕ್ಸ್ಟ್ ವೀಕ್ ಗುರುಗಳೇ ಒಂದು ಪ್ರಿಪೇರ್ ಆಗಿ ಬರ್ತೀವಿ, ನೆಕ್ಸ್ಟ್ ವೀಕ್ ಪ್ರಾಕ್ಟೀಸ್ ಮಾಡಿ ಬರ್ತೀವಿ ನೆಕ್ಸ್ಟ್ ವೀಕ್. ಹೇಳಿ ಅರಿಷ್ಟ ನಿವೃತ್ತಿ ಮಂತ್ರ ಅಂತ ಸ್ಕೈಪ್ ಅಲ್ಲಿ ಹಾಕಿದ್ಲ ಗುರುಗಳೇ, ಅದು ಅದೇ ಅರಿಷ್ಟ ಮಂತ್ರ ಸ್ಟಾರ್ಟ್ ಮಾಡಿಲ್ಲ ಬಟ್ ಯಾರು ನಂದನ್ನು ಮಾಡೋಣ ಸರ್ ಅಂತ ಜೂಮ್ ಮಾಡ್ತೀನಿ ಅಂತ ಹೇಳಿದ್ದಾನೆ. ಸ್ಕೈಪ್ ಅಲ್ಲಿ ಹಾಕಿದ್ದು, ಸ್ಕೈಪ್ ಅಲ್ಲಿ ಇರುತ್ತೆ ಅಂತ ಹೇಳಿ. ದೇ ಆರ್ ಆಸ್ಕಿಂಗ್ ಮೈ ಐಡಿಯಾ ಆಲ್ಸೋ, ಐ ಹ್ಯಾವ್ ಗಿವನ್ ಮೈ ಐಡಿಯಾ ಆಲ್ಸೋ. ಅವರ ಐಡಿಯಾ ಬಟ್ ಅವನು ಇನ್ನ ಜೂಮ್ ತಯಾರು ಮಾಡಿಲ್ಲ. ಹೌದು, ಬಟ್ ಅದರ್ವೈಸ್ ವಿ ಕ್ಯಾನ್ ಡೂ ಇಟ್ ಹಿಯರ್ ಆಲ್ಸೋ, ಅಲ್ಲಿ ಬೇರೆ ಮಾಡ್ತೀವಿ. ಸೊ ಅರಿಷ್ಟ ನಿವೃತ್ತಿ ಮಂತ್ರ ತುಂಬಾ ಚೆನ್ನಾಗಿದೆ. ಅಂಡ್ ನಮ್ಗೆ ಅರ್ಥ ಮಾಡ್ಕೊಳ್ತಾ ಇದ್ರೆ ಈ ಪುಣ್ಯ ವಾಚನ ಅರಿಷ್ಟ ಮಂತ್ರ ಆರ್ ಮೋಸ್ಟ್ ಇಂಪಾರ್ಟೆಂಟ್. ಅಂಡ್ ಇಟ್ ಆಂಥಾಲಜಿ, ಅರಿಷ್ಟ ಮಂತ್ರ ಅನ್ನೋದು ಇವನ್ ಆಂಥಾಲಜಿ. ಆಂಥಾಲಜಿ ಅಂದ್ರೆ ಅಲ್ಲಿ ಇಲ್ಲಿ ಎಲ್ಲಿಂದ ತಗೊಂಡ್ ಬಂದು ಒಂದು. ಸೊ ಈ ರಾಮಕೃಷ್ಣ ಮಠದವರು ಆ ಎಡಿಟರು ತುಂಬಾ ಕಷ್ಟಪಟ್ಟು ನಮ್ಗೆ ಒಂಥರ ಟೆಕ್ಸ್ಟ್ ಬುಕ್ ತರ ಕೊಟ್ಟಿದ್ದಾರೆ ನಮ್ಮ ವೇದಾಧ್ಯಯನಕ್ಕೆ. ಅಂದ್ರೆ ಈ ಪುಸ್ತಕ ಗ್ಲೋಬಲ್ ಎವ್ರಿವೇರ್ ಇಟ್ ಇಸ್ ಪ್ರೆಸೆಂಟ್ ಕನ್ನಡ. ಇಲ್ಲಿ ಅಷ್ಟೇ ಮಂತ್ರಪುಷ್ಪ ಅಂತ ನೀವೆಲ್ಲ ಹಾರ್ಡ್ ಕಾಪಿ ಇ ಕಾಪಿ ಕಳಿಸಿದ್ದೀರಿ. ಸೋ ಮೆನಿ ಪೀಪಲ್ ಆರ್ ಲರ್ನಿಂಗ್ ಇನ್ ಅಮೆರಿಕಾ. ನಾನು ಈ ಜೂಮ್ ಅಲ್ಲಿ ಅವರು ಕೂಡ ಅಟ್ಲಾಂಟಾ ಇನ್ನೊಂದು ಕಡೆ ಇನ್ನೊಂದು ಕಡೆ ಇದೆ, ಬಟ್ ದೇರ್ ಆಲ್ ಯೂಸಿಂಗ್ ದಿಸ್ ಬುಕ್. ಸೊ ನಿಮ್ಗೇನು ಅಷ್ಟು ಬೇಕೋ ಅಥವಾ ಪುಣ್ಯ ವಾಚನ ಮಂತ್ರ ಬೇಕೋ ನೀವು ನೆಕ್ಸ್ಟ್ ವಾರ ಡಿಸೈಡ್ ಮಾಡಿಕೊಂಡು ಹೇಳಿ ವಿಲ್ ಸ್ಟಾರ್ಟ್. ಅಂಡ್ ಅಗೇನ್ ವಿಲ್ ಗೋ ಇನ್ ದಿ ಕೋರ್ಸ್. ಅವಾಗ ಏನಾಗುತ್ತೆ ಅಂದರೆ ನಿಮಗೆ ಎಂಟೈರ್ ವೇದ ಸಂಹಿತೆಗಳ ಸ್ಟ್ರೆಚ್ ಗೊತ್ತಾಗತ್ತೆ. ಸಿ ಓಂ ನಮೋ ನಾರಾಯಣ ಏತಿ ಅಷ್ಟಾಕ್ಷರ ಪದ ಮಧ್ಯೇತಿ ಸಕಲ ವೇದ ಪಾರಾಯಣ ಫಲಂ ಲಭತೆ ಅಂತ ಅರ್ಥಲ್ವಾ ಆ ನಾರಾಯಣ ಸೂತ್ರನೇ. ಸಕಲ ವೇದ ಪಾರಾಯಣ ಫಲಂ ಅಂದ್ರೆ ಇಂತಹ ಸೂಕ್ತಗಳು ಓದ್ತಾ ಇದ್ರೆ ನಿಮ್ಗೆ ಎಲ್ಲಾ ವೇದಗಳ ಪರಿಚಯ ಆಗತ್ತೆ. ಸೊ ಫಾರ್ಚುನೇಟ್ಲಿ ಐ ಹ್ಯಾಡ್ ದಿ ಅಕೇಶನ್ ಟು ಗೋ ಥ್ರೂ ಆಲ್ ದಿ ಫೋರ್ ವೇದಾಸ್. ಸೊ ಯಾವ್ದು ಏನು ಅಂತ ಸ್ವಲ್ಪ ಗೊತ್ತಾಗತ್ತೆ, ಸ್ವಲ್ಪ ಗೊತ್ತಾಗತ್ತೆ. ದಟ್ ಐ ಕ್ಯಾನ್ ಪಾಸ್ ಆನ್ ಟು ಯು ಪೀಪಲ್. ಚತುರ್ವೇದಿ ಗೊತ್ತಿಲ್ಲ ಪರಮಾತ್ಮ ಹೆಲ್ಪ್ ಅಸ್. ಬಟ್ಟು ಕಳಿಸ್ತೀನಿ ಸರಸ್ವತಿ ಬಗ್ಗೆ ಅಂತ ಹೇಳಿದಾರೆ, ಇನ್ನು ಅವ್ರ ಟೈಮ್ ಆಗಿಲ್ಲ. ಸಾಟರ್ಡೆ ಸಂಡೇ ಹೊಟ್ಟೋಯ್ತು. ನೆಕ್ಸ್ಟ್ ಮಂತ್ ಗೆ ಮಾಡೋಣ ಗುರುಗಳೇ, ಸಿಕ್ಕಾಪಟ್ಟೆ ವರ್ಕ್ ಲೋಡ್ ನನಗೆ ಆಫೀಸ್. ಓಕೆ ಓಕೆ, ಸಾಟರ್ಡೆ ಸಂಡೇ ಅಲ್ಲ. ಆ ವರ್ಕ್ ಲೋಡ್ ಅಲ್ಲಿ ಎರಡು ಪ್ಯಾರಾಗ್ರಾಫ್ಸ್ ವರ್ಕ್ ಲೋಡ್ ಜಾರ ಆಗತ್ತಲ್ಲ. ಓಕೆ ಬಾಬು. ಸಹನಾಭವತು ಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೇ.
ಯಶಸ್ವಿನ್ನವಧೀತಮಸ್ತು ಮಾಮಿತ್ವಿಶುಭೈ. ಓಂ ಶಾಂತಿ ಶಾಂತಿ ಶಾಂತಿ.